ಹಲೋ ನಮಸ್ಕಾರ ಎಲ್ಲರಿಗೂ ಡಿವೈನ್ ಗಾಡೆಸ್ ಅವ್ರಿಗೆ ಆತ್ಮೀಯ ಸ್ವಾಗತ. ನನ್ನ ಹೆಸರು ನೀತು. ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ನಾವು ಮದರ್ ಅರ್ತ್, ಭೂಮಿ ತಾಯಿ, ಗಾಡೆಸ್, ಲಿವಿಂಗ್ ಬ್ರೀದಿಂಗ್ ಸ್ಪಿರಿಟ್, ಮದರ್ ಅರ್ತಿಂದ ಮೆಸೇಜಸ್ನ ತರ್ತಾ ಇದ್ದೀವಿ. ಸೊ ಇದನ್ನ ನೀವು ನೇಚರ್ ಅಂತಲೂ ಅನ್ಕೋಬೋದು, ನೇಚರ್ ಸ್ಪಿರಿಟ್ ಅಂತಲೂ ಅನ್ಕೋಬೋದು, ಫಾರೆಸ್ಟ್ ಸ್ಪಿರಿಟ್ ಅಂತ ಅನ್ಕೋಬೋದು. ಬಟ್ ಓವರ್ ಆಲ್ ಮದರ್ ಅರ್ತ್ ಎನರ್ಜಿಯಿಂದ ಇವತ್ತು ಏನು ಸಂದೇಶ ಇದೆ ಅಂತ ನೋಡೋಣ. ನಮಗೆ ನಮ್ಮ ಪರ್ಸ್ನಲ್ ಲೈಫ್ಗೆ ಇರ್ಬೋದು, ಇನ್ ಜನರಲ್ ಇರ್ಬೋದು, ಏನು ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ ನೋಡೋಣ ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ. ಕನೆಕ್ಟಿಂಗ್ ಟು ಮದರ್ ಅರ್ತ್ ಈಸ್ ಬ್ಯೂಟಿಫುಲ್ ಗ್ರೌಂಡಿಂಗ್, ಪೀಸ್ಫುಲ್, ಕಾಮ್, ಅಮೇಝಿಂಗ್, ಅಬಂಡೆಂಟ್ ಎನರ್ಜಿ. ಸೊ ಜನರಲಿ ನೆಲದ ಮೇಲೆ ಕೂತ್ಕೊಂಡು ಭೂಮಿ ತಾಯಿಗೆ ಪ್ರತಿದಿನ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ನೀವು ಆಲ್ರೆಡಿ ಮಾಡ್ತಿಲ್ಲ ಅಂತ ಅಂದರೆ, ಬಿಕಾಸ್ ದಟ್ ಈಸ್ ಗೋಯಿಂಗ್ ಟು ಬಿ ಅನ್ ಅಮೇಝಿಂಗ್ ಜರ್ನಿ. ಮದರ್ ಅರ್ತ್ ಜೊತೆ ಭೂಮಿಯಲ್ಲಿ ಇದ್ದೀವಿ. ವಿ ಆರ್ ಇನ್ ದ ಊಂಬ್ ಆಫ್ ಮದರ್ ಅರ್ತ್ದು ಗರ್ಭದಲ್ಲಿ ಇರೋ ಥರ ನಾವು. ಸೊ ನಮ್ಮ ಕನೆಕ್ಷನು ಮದರ್ ಅರ್ತ್ ಜೊತೆ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಷ್ಟು ಪೀಸ್ಫುಲ್ಲಾಗಿ ಕಾಮ್ ಆಗಿರ್ತೀವಿ ನಾವು ಜೀವನದಲ್ಲಿ. ಸೊ ಟ್ರೈ ಕನೆಕ್ಟಿಂಗ್ ಟು ಮದರ್ ಅರ್ತ್. ಪ್ರತಿದಿನ ನೇಚರಲ್ಲಿ ವಾಕ್ ಮಾಡೋದು, ಇಲ್ಲ ಬರಿಗಾಲಲ್ಲಿ ನಡೆಯೋದು, ಭೂಮಿ ಮೇಲೆ ಮಲ್ಕೊಳ್ಳೋದು, ಲೈಕ್ ಟ್ರೈ ಟು ಟಾಕ್ ಟು ಹರ್, ಲೈಕ್ ಸ್ಪಿರಿಟ್ಗೆ, ಎನರ್ಜಿಗೆ ಕನೆಕ್ಟ್ ಮಾಡಿ. ಇಟ್ ವಿಲ್ ಬಿ ವೆರಿ ಬ್ಯೂಟಿಫುಲ್. ಓಕೆ, ಸೊ ಶುರು ಮಾಡೋಣ ಇವತ್ತಿನ ಟ್ಯಾರೋ ರೀಡಿಂಗ್. ಗ್ರೂಪ್ ನಂಬರ್ 1 ನಿಮ್ಮ ಆಪ್ಷನ್ ಇದು, ಗ್ರೂಪ್ ನಂಬರ್ 2 ನಿಮ್ಮ ಆಪ್ಷನ್ ಇದು. ಸೊ ಯಾವುದರಲ್ಲಿ ನಿಮಗೆ ಮೆಸೇಜಸ್ ಇದೆ ಅಂತ ಅನ್ನಿಸ್ತಾ ಇದೆ ಮದರ್ ಅರ್ತಿಂದ, ನೇಚರ್ ಸ್ಪಿರಿಟ್ಸಿಂದ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ ಟೈಮ್ ಸ್ಟಾಂಪ್ಸ್ ಮೇಲೆ ಕ್ಲಿಕ್ ಮಾಡಿ. ಅದು ನಿಮ್ಮ ಇವತ್ತಿನ ಟ್ಯಾರೋ ರೀಡಿಂಗ್. ಆಲ್ರೈಟ್, ಗ್ರೂಪ್ ನಂಬರ್ 1 ನಿಮ್ಮ ರೀಡಿಂಗು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಾಗತ. ಗ್ರೂಪ್ ನಂಬರ್ 1 ನೀವು ಈ ಸ್ಟೋನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಇದು ನಿಮ್ಮ ಮೆಸೇಜಸ್ಸು ಮದರ್ ಅರ್ತ್ ನೇಚರ್ ಸ್ಪಿರಿಟ್ಸಿಂದ. ಸೊ ನನಗೆ ಫಸ್ಟ್ ತೋರಿಸ್ತಾ ಇರೋದು ಹೊಸಲು ದಾಟಿ ಆಚೆ ಹೋಗೋದು ಅಂತ ಹೇಳಿ, ಲೈಕ್ ಗೋ ಔಟ್. ವಾಟ್ ಯು ವಾಂಟ್ ಈಸ್ ನಾಟ್ ಇನ್ಸೈಡ್. ನೀವು ಏನನ್ನು ಪಡಿಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ಏನನ್ನು ಅಚೀವ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀರಾ, ಇಲ್ಲ ಏನನ್ನು ಗಳಿಸ್ಬೇಕಂತ ಅಂದ್ಕೊಳ್ತಾ ಇದ್ದೀರಾ, ಇಟ್ ಈಸ್ ಔಟ್ ಆಫ್ ಯುವರ್ ಕಂಫರ್ಟ್ ಝೋನ್. ಸೊ ಆಚೆ ಹೋಗಿ ಜನರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು, ಇಲ್ಲ ಕನೆಕ್ಷನ್ ಬೆಳೆಸೋದು, ನೆಟ್ವರ್ಕಿಂಗ್ ಮಾಡೋದು, ಲೈಕ್ ಟ್ರೀಸ್ ತೋರಿಸ್ತಾ ಇದ್ದಾರೆ, ಲೈಕ್ ಲಾರ್ಡ್ ಆಫ್ ಟಾಲ್ ಬಿಗ್ ಟ್ರೀಸ್ ಎನರ್ಜಿ, ಲೈಕ್ ಟ್ರೀ ಸ್ಪಿರಿಟ್ ಎನರ್ಜಿ ನನಗೆ ಸ್ಟ್ರಾಂಗಾಗಿ ಬರ್ತಾ ಇರೋದು. ಟ್ರೀ ಸ್ಪಿರಿಟ್ಸ್ ಆರ್ ವೆರಿ ಪ್ರಾಮಿನೆಂಟ್ ನಿಮಗೆ ಗ್ರೂಪ್ ನಂಬರ್ 1. ನೀವು ಆಲ್ರೆಡಿ ಟ್ರೀಸ್ ಜೊತೆ ಕನೆಕ್ಟ್ ಮಾಡಿಲ್ಲ ಅಂತ ಅಂದರೆ ಇಟ್ಸ್ ಅ ಬ್ಯೂಟಿಫುಲ್ ಜರ್ನಿ. ಟ್ರೀಸ್ ಜೊತೆ ಕನೆಕ್ಟ್ ಮಾಡೋದು, ಟ್ರೀಸ್ ಜೊತೆ ಮಾತಾಡೋದು, ಇಟ್ಸ್ ನಾಟ್ ಚೈಲ್ಡಿಶ್, ಇಟ್ ಇಸ್ ನಾಟ್ ಕಿಡಿಶ್. ಈ ದೊಡ್ಡವರಾಗ್ಬಿಟ್ವಿ ಅಂದ ಮಾತ್ರಕ್ಕೆ ಈ ಪಕ್ಷಿ, ಪ್ರಾಣಿ, ಮರ, ಗಿಡ ಜೊತೆ ಮಾತಾಡಬಾರ್ದು, ಹುಚ್ಚಾಟ ಅಂತ ಅಂದ್ಕೊಳ್ತಾರೆ ಅಂತ ಅನ್ಕೋಬೇಡಿ. ದಟ್ ಈಸ್ ಅ ಬ್ಯೂಟಿಫುಲ್ ಥಿಂಗ್. ಟ್ರೀಸ್ ಜೊತೆ ಕನೆಕ್ಟ್ ಮಾಡೋದು, ಟ್ರೀಸ್ನ ಹಗ್ ಮಾಡೋದು, ನಮ್ಮ ಥರ್ಡ್ ಐ ಚಕ್ರ, ನಮ್ಮ ಹಣೆನ ಟ್ರೀಗೆ ಇಟ್ಬಿಟ್ಟು ಕನೆಕ್ಟ್ ಮಾಡೋದು. ಸೊ ದೇ ಆರ್ ವೆರಿ ವಿಸ್ಡಮ್ ಇರೋ ಅಂಥ ಒಂದು ಸ್ಪಿರಿಟ್ಸು, ಟ್ರೀ ಸ್ಪಿರಿಟ್ಸು. ನಮ್ಮಲ್ಲಿ ಗ್ರೌಂಡಿಂಗ್ ಎನರ್ಜಿ, ಕಾಮಿಂಗ್ ಎನರ್ಜಿನ ತರೋ ಅಂಥವ್ರು ಅಂಥ ಒಂದು ಕೆಪಾಸಿಟಿ ಇದೆ ಟ್ರೀಸ್ಗೆ. ಎಸ್ಪೆಷಲಿ ಡೀಪ್ ರೂಟೆಡ್ ಟ್ರೀಸು, ದೊಡ್ಡ ಟ್ರೀ, ತುಂಬ ವರ್ಷದಿಂದ, ತುಂಬ ಕಾಲದಿಂದ ಇರೋವಂಥ ಟ್ರೀಸು. ಈ ಥರ ಟ್ರೀಸ್ ಎಲ್ಲಾದರೂ ನಿಮ್ಮ ಮನೆ ಹತ್ರ ಇದ್ದರೆ, ಇಲ್ಲ ಎಲ್ಲಾದರೂ ನೋಡಿದರೆ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಇಲ್ಲ ಮೆಡಿಟೇಟ್ ಮಾಡ್ತಾ ಇದ್ರೆ ಆ ಟ್ರೀ, ಯಾವುದಾದ್ರೂ ದೊಡ್ಡ ಟ್ರೀನ ಇಮ್ಯಾಜಿನ್ ಮಾಡಿ, ವಿಜುವಲೈಸ್ ಮಾಡಿ, ಅದರ ರೂಟ್ಸ್ ಹತ್ರ ಕೂತ್ಕೊಂಡು ಮೆಡಿಟೇಟ್ ಮಾಡ್ತಾ ಇರೋ ಥರ ವಿಜುವಲೈಸ್ ಮಾಡಿ. ಬಿಕಾಸ್ ಟ್ರೀ ಸ್ಪಿರಿಟ್ಸ್ ಆರ್ ಹೆಲ್ಪಿಂಗ್ ಯು ನಿಮ್ಮ ಫೌಂಡೇಶನನ್ನು ಸ್ಟ್ರಾಂಗ್ ಮಾಡೋದಕ್ಕೆ. ಮತ್ತು ನಿಮ್ಮ ರೆಕ್ಕೆನ, ದೇ ಆರ್ ಶೋಯಿಂಗ್ ವಿಂಗ್ಸ್, ನಿಮ್ಮ ರೆಕ್ಕೆನ ಹರಡೋದಕ್ಕೆ, ಲೈಕ್ ಟು ಸ್ಪ್ರೆಡ್ ಯುವರ್ ವಿಂಗ್ಸ್ ಆ್ಯಂಡ್ ಫ್ಲೈ. ಸೊ ನಿಮಗೆ ಹೇಳ್ತಾ ಇರೋದು ಎಸ್ಪೆಷಲಿ ಟ್ರೀ ಸ್ಪಿರಿಟ್ಸ್, ಐ ಕ್ಯಾನ್ ನಾಟ್ ಸ್ಟಾಪ್ ಥಿಂಕಿಂಗ್, ಲೈಕ್ ಎಲ್ಲ ಕಡೆ ಗ್ರೀನ್ರಿ ಇದೆ, ಎಲ್ಲ ಕಡೆ ಟ್ರೀಸ್ ಇದೆ. ಇಫ್ ಯು ಆರ್ ಅ ನೇಚರ್ ಲವರ್ ಕೆಳಗಡೆ ಖಂಡಿತ ಕಮೆಂಟ್ ಮಾಡಿ, ಯಾಕೆಂದರೆ ನಿಮಗೆ ಈ ಎನರ್ಜಿ ಇನ್ನೂ ಸ್ಟ್ರಾಂಗ್ ಆಗಿ ರೆಸನೇಟ್ ಆಗುತ್ತೆ ಇಫ್ ಯು ಆರ್ ಅ ನೇಚರ್ ಲವರ್. ಬಟ್ ಲಾರ್ಡ್ ಆಫ್ ಟ್ರೀಸ್ ಎವ್ರಿವೇರ್, ಲೈಕ್ ಟ್ರೀಸ್ ಆಲ್ಸೋ, ಟ್ರೀಸ್ ಬಂದು ಕಮ್ಯುನಿಕೇಟ್ ಮಾಡುತ್ತೆ ಥ್ರೂ ಇಟ್ಸ್ ರೂಟ್ಸ್. ಟ್ರೀ ಹಂಗೆ ಸುಮ್ಮನೆ ನಿಂತಿದೆ ಅಂತಲ್ಲ, ಆ ಕೆಳಗಡೆ ರೂಟ್ಸ್ ಬಂದು ಎಂಟೈರ್ ನೆಟ್ವರ್ಕಿಂಗ್ ಸಿಸ್ಟಮ್ ಇರುತ್ತೆ. ಕೆಳಗಡೆ ರೂಟ್ ಟು ರೂಟ್ ಕನೆಕ್ಷನ್ ಇರುತ್ತೆ. ಒಂದು ಟ್ರೀನಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅದು ಇನ್ನೊಂದು ಟ್ರೀಗೆ ಲೈಕ್ ಅಲರ್ಟ್ ಮಾಡೋದು, ಇದೆಲ್ಲ ಇಟ್ಸ್ ಅ ಬ್ಯೂಟಿಫುಲ್ ಡಾಕ್ಯುಮೆಂಟ್ರಿ. ನೀವು ಡಿಸ್ಕವರಿ ಚಾನಲ್ ಎಲ್ಲ ನೋಡಿದರೆ ಟ್ರೀಸ್ ಆ್ಯಕ್ಚುಲಿ ಕಮ್ಯುನಿಕೇಟ್ ಥ್ರೂ ಇಟ್ಸ್ ರೂಟ್ಸ್. ಸೊ ನಿಮಗೆ ಟ್ರೀ ಸ್ಪಿರಿಟ್ಸಿಂದ ಮೆಸೇಜಸ್ ಬರ್ತಾ ಇರೋದು, ಲೈಕ್ ಯು ಹ್ಯಾವ್ ಸೋ ಮಚ್ ಆಫ್ ನಾಲೆಡ್ಜ್. ಅದನ್ನು ಧೈರ್ಯವಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಬೇರೆಯವ್ರಿಗೆ ಹಂಚೋಕ್ಕೆ ಹೆದರ್ಕೋಬೇಡಿ, ನಿಮ್ಮ ಒಪಿನಿಯನನ್ನು ಹೇಳೋದಕ್ಕೆ ಹೆದರ್ಕೋಬೇಡಿ, ನಿಮ್ಮ ಟ್ಯಾಲೆಂಟ್ಸ್ನ, ಸ್ಕಿಲ್ಸ್ನ ಪ್ರಪಂಚಕ್ಕೆ ತೋರಿಸೋದಕ್ಕೆ ಹೆದರ್ಕೋಬೇಡಿ. ಯು ಆರ್ ವೆರಿ ಟ್ಯಾಲೆಂಟೆಡ್, ಯು ಆರ್ ವೆರಿ ಬ್ಯೂಟಿಫುಲ್. ನಿಮ್ಮ ಎನರ್ಜಿ ಬಂದು ಇಟ್ ಇಸ್ ಸೋ ಗ್ರೌಂಡಿಂಗ್, ಇಟ್ ಇಸ್ ಸೋ ಕಾಮಿಂಗ್, ಇಟ್ ಇಸ್ ಸೋ ಮದರ್ಲಿ ಎನರ್ಜಿ.
ಸೊ ಆದಷ್ಟು ನೇಚರ್ಗೆ ಕನೆಕ್ಟ್ ಮಾಡಿ, ಯು ವಿಲ್ ಫೀಲ್ ಮಚ್ ಬೆಟರ್ ಅಂತ ಹೇಳ್ತಾ ಇದ್ದಾರೆ. ಕೆಲವ್ರಿಗೆ ಆ್ಯಂಗ್ಸೈಟಿ ಇದ್ದರೆ, ರೆಸ್ಲೆಸ್ನೆಸ್ ಇದ್ದರೆ, ಭಯ, ಯಾತಕ್ಕೆ ಭಯ ಅಂತ ಗೊತ್ತಿಲ್ಲ, ಈ ಥರ ಎಲ್ಲ ಏನಾದರೂ ಸಿಮ್ಟಮ್ಸ್ ಇದ್ದರೆ ಖಂಡಿತ ಟ್ರೀ ಸ್ಪಿರಿಟ್ಸ್ ಜೊತೆ ಕನೆಕ್ಟ್ ಮಾಡಿ. ನಿಮ್ಮ ಒಂದು ಥರ್ಡ್ ಐನ ಟ್ರೀಗೆ ಮರಕ್ಕೆ ನಿಮ್ಮ ಹಣೆನ ಇಟ್ಬಿಟ್ಟು ಲೈಕ್ ಕನೆಕ್ಟ್ ವಿತ್ ಇಟ್. ರಿಯಲಿ ಒಂದು 10 ಸಲ ನಿಮಗೆ ಚೈಲ್ಡಿಶ್ ಕಿಡ್ಡಿಶ್ ಅಂತ ಅನ್ನಿಸ್ಬೋದು, ಬಟ್ ಮಾಡ್ತಾ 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 ಯು ವಿಲ್ ಫಾಲ್ ಇನ್ ಲವ್ ವಿತ್ ದಿಸ್ ರಿಲೇಷನ್ಶಿಪ್ ನೇಚರ್ ಜೊತೆ ಎಸ್ಪೆಷಲಿ. ಸೊ ಟ್ರೈ ಮಾಡಿ. ಸೊ ಅದು ಫಸ್ಟ್ ಮೆಸೇಜಸ್ ಬರ್ತಾ ಇರೋದು ನನಗೆ, ಲೈಕ್ ಟ್ರೀ ಸ್ಪಿರಿಟ್ ಎನರ್ಜಿ. ನೀವು ಏನು ಪಡಿಬೇಕಂತ ಅಂದ್ಕೊಳ್ತಾ ಇದ್ದೀರಾ, ಏನು ಅಚೀವ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀರಾ, ಇಟ್ ಈಸ್ ಡೆಫಿನೆಟ್ಲಿ ಪಾಸಿಬಲ್. ಯಾ, ಲುಕ್ ಎಟ್ ದ್ಯಾಟ್, ವಿ ಹ್ಯಾವ್ ಸಕ್ಸಸ್, ಸೀಕ್ರೆಟ್ ಸ್ಪ್ರಿಂಗ್, ಲುಕ್ ಎಟ್ ಆಲ್ ದ ಟ್ರೀಸ್. This is so beautiful. Secret spring, success. ಸೊ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಸಕ್ಸಸ್ಸು ಇಟ್ ಈಸ್ ಡೆಸ್ಟಿನ್ಡ್. ನೀವು ಸಕ್ಸಸ್ ಆಗೋದು ಇಟ್ ಈಸ್ ಡೆಸ್ಟಿನ್ಡ್. ನೀವು ಏನನ್ನ ಪಡಿಬೇಕು, ಏನನ್ನ ಅಚೀವ್ ಮಾಡಬೇಕು, ಏನನ್ನ ಮ್ಯಾನಿಫೆಸ್ಟ್ ಮಾಡಬೇಕು, ಏನೆಲ್ಲ ನಿಮ್ಮ ಮೈಂಡಲ್ಲಿದೆ, ಇಟ್ ಈಸ್ ಪಾಸಿಬಲ್. ಡೋಂಟ್ ಡೌಟ್ ಯುವರ್ ಸೆಲ್ಫ್ ಅಂತ ಹೇಳ್ತಾ ಇದ್ದಾರೆ ಮದರ್ ಅರ್ತ್. ಎಸ್ಪೆಷಲಿ ಟ್ರೀ ಸ್ಪಿರಿಟ್ಸ್ ಎಲ್ಲ ಬಂದು, ಟ್ರೀ ಸ್ಪಿರಿಟ್ಸ್ ಆಲ್ಸೋ ಅಬೌಟ್ ಆ್ಯನ್ಸಿಸ್ಟರ್ಸ್. ಟ್ರೀ ಅಂತ ಅಂದರೆ ಇಟ್ ಈಸ್ ಲೈಕ್ ಏನ್ಷಿಯಂಟ್ ಎನರ್ಜಿ. ಎಷ್ಟೊಂದು ಕಾಲದಿಂದ ಡೀಪ್ ರೂಟ್ಸು, ಲೈಕ್ ಬ್ರಾಡ್ ಬ್ರಾಂಚ್. ಇಟ್ ಈಸ್ ಅಬೌಟ್ ಅವರ್ ಆನ್ಸಿಸ್ಟರ್ಸ್. ಲೈಕ್ ಒಂದೊಂದು ಬ್ರಾಂಚಸ್ಸನ್ನು ಬಂದು ಫ್ಯಾಮಿಲೀಸು, ಫ್ಯಾಮಿಲಿ ಟ್ರೀ ಅಂತ ಹೇಳ್ತೀವಿ. ಸೊ ನಿಮ್ಮ ಆನ್ಸಿಸ್ಟರ್ಸ್ಗೆ ಕನೆಕ್ಟ್ ಮಾಡೋದು ಮತ್ತು ನೇಚರ್ ಸ್ಪಿರಿಟ್ಸ್ಗೆ ಕನೆಕ್ಟ್ ಮಾಡೋದು, ಎಸ್ಪೆಷಲಿ ಟ್ರೀ ಸ್ಪಿರಿಟ್ಸ್ಗೆ ಕನೆಕ್ಟ್ ಮಾಡೋದು, ಇಟ್ ವಿಲ್ ಬಿ ವೆರಿ ರಿವಾರ್ಡಿಂಗ್ ನಿಮಗೆ. ಡೆಫಿನೆಟ್ಲಿ ದೆರ್ ಇಸ್ ಲಾಟ್ ಆಫ್ ಸಕ್ಸಸ್. ನೀವು ಹೋಗ್ತಾ ಇರೋ ದಾರಿನಲ್ಲಿ ನಿಮ್ಮ ಇಂಟೆನ್ಷನ್ ಏನಿದೆ, ಏನೇನ ಮಾಡಬೇಕಂತ ಅಂದ್ಕೊಂಡಿದ್ದೀರಾ, ಬಿಸ್ನೆಸ್ಸಲ್ಲಿರ್ಬೋದು, ಕರಿಯರಲ್ಲಿರ್ಬೋದು, ಜಾಬಲ್ಲಿದ್ದರೆ, ದ ಸಕ್ಸಸ್ ಇಸ್ ಡೆಫಿನೆಟ್ಲಿ ಡೆಸ್ಟಿನ್ಡ್ ನಿಮಗೆ. ಸೊ ನಿಮ್ಮನ್ನು ನೀವು ಡೌಟ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ದಟ್ ಈಸ್ ವಾಟ್ ಇಸ್ ಇಂಪಾರ್ಟೆಂಟ್. ಡೋಂಟ್ ಡೌಟ್ ಯುವರ್ ಸೆಲ್ಫ್. ಅನ್ನೆಸೆಸರಿಯಾಗಿ ನನ್ನ ಕೈಲಿ ಇದಾಗಲ್ಲ, ಇದಾಗತ್ತಾ, ಯಾರು ಮಾಡಿದ್ರು, ಇದುವರೆಗೂ ಯಾರು ಮಾಡಿಲ್ಲ, ಇದನ್ನೆಲ್ಲ ಯಾವುದನ್ನು ಡೌಟ್ ಮಾಡ್ಕೋಬೇಡಿ. ಮತ್ತು ಇನ್ನೊಂದು ಹೇಳ್ತಾ ಇರೋದು, ಡೋಂಟ್ ಕಂಪೇರ್ ಯುವರ್ ಸೆಲ್ಫ್. ಒಂದು ಟ್ರೀ ಇನ್ನೊಂದು ಟ್ರೀನ ಕಂಪೇರ್ ಮಾಡ್ಕೊಳ್ಳಲ್ಲ. ಲೈಕ್ ನನ್ನ ಟ್ರಂಕ್ ನೋಡು ಎಷ್ಟು ದೊಡ್ಡದಾಗಿದೆ, ನನ್ನ ಬ್ರಾಂಚಸ್ ನೋಡು ಎಷ್ಟು ದೊಡ್ಡದಾಗಿದೆ, ನನ್ನಲ್ಲಿ ಈ ಕಲರ್ ಫ್ರೂಟ್ ಬರುತ್ತೆ, ಫ್ಲವರ್ ಬರುತ್ತೆ, ನಿನ್ನ ಹತ್ರ ಏನು ಬರುತ್ತೆ, ಬರೀ ಎಲೆನೇ ಇದೆ. ನೋ ಕಂಪ್ಯಾರಿಸನ್. ಟ್ರೀ ರೆಲ್ಮಲ್ಲಿ, ನೇಚರ್ ರೆಲ್ಮಲ್ಲಿ ಎಲ್ಲೂ ಕಂಪ್ಯಾರಿಸನಲ್ಲಿ ಇರೋದಿಲ್ಲ. ಪ್ರತಿಯೊಂದು ಟ್ರೀನು, ಪ್ರತಿಯೊಂದು ಅನಿಮಲೂ, ಪ್ರತಿಯೊಂದು ಬರ್ಡೂ, ಇಟ್ ಈಸ್ ಯೂನಿಕ್, ಇಟ್ ಈಸ್ ಬ್ಯೂಟಿಫುಲ್, ಇಟ್ ಹ್ಯಾಸ್ ಇಟ್ಸ್ ಓನ್ characteristics, it has its own energy, its own medicine. ಸೊ ನಿಮಗೆ ನೇಚರ್ ಸ್ಪಿರಿಟ್ ಹೇಳ್ತಾ ಇರೋದು, ನಿಮ್ಮ ಪ್ರೋಗ್ರೆಸ್ನ, ನಿಮ್ಮ ಗ್ರೋತ್ನ, ನಿಮ್ಮ ಲೈಫ್ನ, ನೀವು ಇರೋವಂಥ ಒಂದು ಸಿಚುವೇಶನನ್ನು ಬೇರೆಯವರ ಲೈಫಿಗೆ ಡೋಂಟ್ ಕಂಪೇರ್ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಗ್ರೋತ್ ನಿಮ್ಮದು, ನಿಮ್ಮ ಸಕ್ಸಸ್ ನಿಮಗೆ ಸೇರಿದ್ದು. ಸೊ ಇಟ್ ಈಸ್ ಆಲ್ ಅಬೌಟ್ ಯು. ನಿಮ್ಮ ಗ್ರೋತನ್ನ ನೀವು ಯು ಹ್ಯಾವ್ ಟು ಫಸ್ಟ್ ಆಫ್ ಆಲ್ ಬಿಲೀವ್ ದಟ್ ನನ್ನ ಕೈಲಿ ಸಾಧ್ಯ ಇದು ಅಂತ ಹೇಳಿ ನಿಮ್ಮನ್ನು ನೀವು ಡೌಟ್ ಮಾಡಬೇಡಿ. ಮತ್ತು ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಹೋಗಿ, ಯಾಕೆಂದರೆ ನಿಮಗೇನು ಬೇಕೋ ಅದು ನಿಮ್ಮ ಕಂಫರ್ಟ್ ಝೋನಲ್ಲಿಲ್ಲ. ಕಂಫರ್ಟ್ ಝೋನಲ್ಲಿ ಏನೂ ಇರೋದಿಲ್ಲ. ಕಂಫರ್ಟ್ ಝೋನಲ್ಲಿ ಇಟ್ ಈಸ್ ಜಸ್ಟ್ ನಾರ್ಮಲ್. ಪ್ರತಿದಿನ ಎದ್ದೇಳೋದು, ಮಲಗೋದು, ಹೋಗೋದು, ದಿಸ್ ಈಸ್ ಜಸ್ಟ್ ನಾರ್ಮಲ್. ಕಂಫರ್ಟ್ ಝೋನಿಂದ ಆಚೆ ಹೋದಾಗ್ಲೇ ಲೈಕ್ ಯು ವಿಲ್ ಬಿ ಡೇರಿಂಗ್, ಯು ವಿಲ್ ಬಿ ಬೋಲ್ಡ್. ನಿಮಗೆ ಏನು ಬೇಕೋ ಅದನ್ನು ಅಚೀವ್ ಮಾಡೋದು, ಲೈಕ್ ರಿಸ್ಕ್ಸ್ ತೊಗೊಳ್ಳೋದು. ಅಫ್ಕೋರ್ಸ್ ಹಿಂದೆ ಮುಂದೆ ಯೋಚನೆ ಮಾಡಿ. ಮೆಸೇಜಸ್ ಬರ್ತಾ ಇರೋದನ್ನ ಡೆಲಿವರ್ ಮಾಡ್ತಾ ಇದ್ದೀನಿ. ಯೂಸ್ ಯುವರ್ ಲೈಕ್ ಮೈಂಡ್, ನಿಮ್ಮ ನಾಲೆಡ್ಜು, ನಿಮ್ಮ ಇನ್ಫಾರ್ಮೇಷನನ್ನು ಯೂಸ್ ಮಾಡಿ ಡಿಸೈಡ್ ಮಾಡಿ. ಬಟ್ ಜನರಲ್ ಆಗಿ ನಿಮಗೆ ಮದರ್ ಅರ್ತ್, ನೇಚರ್ ಸ್ಪಿರಿಟ್ಸು, ಆನ್ಸಿಸ್ಟರ್ಸು, ಟ್ರೀ ಸ್ಪಿರಿಟ್ಸ್ ಹೇಳ್ತಾ ಇರೋದು, ಯು ಆರ್ ಸ್ಟ್ರಾಂಗ್. ನಿಮ್ಮ ರೂಟ್ಸ್ ಸ್ಟ್ರಾಂಗ್ ಆಗ್ತಾ ಇದೆ. ನಿಮ್ಮ ಬ್ರಾಂಚಸ್ ಬೆಳೆಯೋದಕ್ಕೆ, ಟ್ರೀ ಎಷ್ಟು ಸ್ಟ್ರಾಂಗ್ ಆಗಿ ಬೆಳಿಬೇಕು ಅನ್ನೋದು ಫೌಂಡೇಶನಲ್ಲಿ, ರೂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಷ್ಟು ಆಳವಾಗಿ ರೂಟ್ಸ್ ಹೋಗಿರುತ್ತೆ ಅಷ್ಟು ಸ್ಟ್ರಾಂಗ್ ಆಗಿ ಟ್ರೀ ಬ್ರಾಂಚಸ್ಸು ಸ್ಟ್ರಾಂಗ್ ಆಗಿ ಬೆಳೆಯುತ್ತೆ. ಸೊ ಅದನ್ನು ತೋರಿಸ್ತಾ ಇದ್ದಾರೆ ನಿಮ್ಮ ಸ್ಪಿರಿಚುವಲ್ ಫ್ಯಾಮಿಲಿ, ಎಸ್ಪೆಷಲಿ ನಿಮ್ಮ ಆನ್ಸಿಸ್ಟರ್ಸು ಮತ್ತು ಟ್ರೀ ಸ್ಪಿರಿಟ್ಸು. ಏಕೆಂದರೆ ನಿಮ್ಮ ಜೀವನದಲ್ಲಿ ಇನ್ನೂ ಏನೂ ಆಗಿಲ್ಲ, ಇಲ್ಲ ನೀವು ಅಂದ್ಕೊಂಡಷ್ಟು ಪ್ರೋಗ್ರೆಷನ್ ಆಗಿಲ್ಲ, ನೀವು ಅಂದ್ಕೊಂಡಷ್ಟು ಸಕ್ಸಸ್ ಸಿಕ್ಕಿಲ್ಲ ಅಂತ ಅಂದರೆ
ಟ್ರೀ ಸ್ಪಿರಿಟ್ಸು, ನಿಮ್ಮ ಆ್ಯನ್ಸಿಸ್ಟರ್ಸು, ನಿಮ್ಮ ಸ್ಪಿರಿಚುವಲ್ ಫ್ಯಾಮಿಲಿ ಹೇಳ್ತಾ ಇರೋದು, ಯು ಆರ್ ಗ್ರೋಯಿಂಗ್ ಯುವರ್ ರೂಟ್ಸ್. ನಿಮ್ಮ ರೂಟ್ಸ್ನ ನೀವು ಸ್ಟ್ರಾಂಗ್ ಮಾಡ್ಕೊಳ್ತಾ ಇದ್ರಿ. ಲೈಕ್ ರೂಟ್ ಸ್ಟ್ರಾಂಗ್ ಆಗಿಲ್ಲ ಅಂತಂದರೆ ಒಂದು ಸಣ್ಣ ಗಾಳಿಗೂ ಆ ಗಿಡ ಬಂದು ಇಟ್ ವಿಲ್ ಜಸ್ಟ್ ಫಾಲ್ ಆಫ್. ಸೊ ನಿಮ್ಮ ರೂಟ್ ಸ್ಟ್ರಾಂಗ್ ಆಗ್ದಿರ ನೀವೇನು ಮಾಡೋದಕ್ಕಾಗೋದಿಲ್ಲ. ಸೊ ಯು ಆರ್ ವರ್ಕಿಂಗ್ ಆನ್ ಯುವರ್ ರೂಟ್ಸ್. ನಿಮ್ಮ ರೂಟ್ಸ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ. ರೂಟ್ಸ್ ಈಸ್ ಅಬೌಟ್ ಯುವರ್ ಬಿಲೀಫ್ಸ್ ಆಲ್ಸೋ. ನೀವೇನನ್ನ ನಂಬ್ತೀರಾ, ಯಾವ ನಂಬಿಕೆ ನಿಮಗೆ ಉಪಯೋಗಕ್ಕೆ ಬರ್ತಾ ಇಲ್ಲ, ಯಾವ ನಂಬಿಕೆಯಿಂದಾಗಿ ನೀವು ಪ್ರೋಗ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ, ಆ ನಂಬಿಕೆನ ರೀರೈಟ್ ಮಾಡೋದು. ಲೈಕ್ ನಿಮ್ಮ ಕೈಲಿ ಸಾಧ್ಯ, ನಿಮ್ಮ ಫ್ಯಾಮಿಲಿನಲ್ಲಿ ಯಾರೂ ಇಲ್ಲ ಅಂತ ಅಂದರೆ ನಿಮ್ಮ ಕೈಲಿ ಆಗಲ್ಲ ಅಂತ ಅಲ್ಲ. ಸೊ ಈ ರೀತಿ ಲೈಕ್ ನಿಮ್ಮ ಒಂದು ಸಕ್ಸಸ್ ಸ್ಟೋರಿನ, ನಿಮ್ಮ ಒಂದು ಲೈಫ್ ಸ್ಟೋರಿನ ನೀವು ಬರಿತಾ ಇರೋದು. ಓಕೆ, ಸೊ ದ ನೆಕ್ಸ್ಟ್ ಕಾರ್ಡ್ ವಿ ಹ್ಯಾವ್ ಇಸ್ ವುಡ್ ನಿಂಫ್. ಎಲ್ಲನೂ ಮರದ ಬಗ್ಗೆನೇ ಬರ್ತಾ ಇದೆ ನೋಡಿ. ಲೈಕ್ ವಿ ಹ್ಯಾವ್ ಸೋ ಮಚ್ ಆಫ್ ಗ್ರೀನ್ರಿ ಹಿಯರ್. ಮತ್ತು ಇಲ್ಲಿ 3 ಜನನೂ ಇರೋದು. ನೀವು ಏನು ಮಾಡಬೇಕು, ಅಚೀವ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀರಾ, ಯು ನೀಡ್ ಅ ಸಪೋರ್ಟ್ ಸಿಸ್ಟಮ್. ಮೆಂಟೋರ್ ಇರ್ಬೋದು, ಇಲ್ಲ ಗೈಡೆನ್ಸಿಗಿರ್ಬೋದು, ರಿಸರ್ಚಿಗಿರ್ಬೋದು, ಡಿಸ್ಕಸ್ ಮಾಡೋದಕ್ಕಿರ್ಬೋದು, ಕೊಲ್ಯಾಬ್ರೇಟ್ ಮಾಡೋದಕ್ಕಿರ್ಬೋದು, ಪಾರ್ಟ್ನರ್ಶಿಪ್ ಮಾಡೋದಕ್ಕಿರ್ಬೋದು. ನೀವು ಏನನ್ನ ಸಕ್ಸಸ್ನ ತರಬೇಕಂತ ಅಂದ್ಕೊಳ್ತಾ ಇದ್ದೀರಾ, ದೆರ್ ಇಸ್ ಅಮೌಂಟ್ ಆಫ್ ಇನ್ವಾಲ್ವ್ಮೆಂಟ್. ಅದನ್ನೇ ಹೇಳಿದ್ದು, ನೆಟ್ವರ್ಕಿಂಗ್ ಈಸ್ ಇಂಪಾರ್ಟೆಂಟ್. ನಿಮಗೆ ಕನೆಕ್ಷನ್ಸ್ ಬೆಳೆಸ್ಕೊಳ್ಳೋದು, ಗೊತ್ತಿರೋರ ಹತ್ರ ಡಿಸ್ಕಸ್ ಮಾಡೋದು, ಮಾತಾಡೋದು, ಇನ್ಫಾರ್ಮೇಷನ್ ತೊಗೊಳ್ಳೋದು, ಗೈಡೆನ್ಸ್ ತೊಗೊಳ್ಳೋದು, ಯೂಟ್ಯೂಬ್ ನೋಡೋದು, ರಿಸರ್ಚ್ ಮಾಡೋದು, ಬುಕ್ಸ್ ಓದೋದು, ಇದೆಲ್ಲ ನಿಮ್ಮ ನಾಲೆಜ್ನ, ನಿಮ್ಮ ವಿಸ್ಡಮ್ನ ಸ್ಟ್ರಾಂಗ್ ಮಾಡುತ್ತೆ. ನಾವು ಯಾವಾಗ ನಮ್ಮ ನಾಲೆಜಲ್ಲಿ ನಾವು ಸ್ಟ್ರಾಂಗ್ ಇರ್ತೀವಿ, ಇಟ್ ವಿಲ್ ಬಿ ವೆರಿ ಈಸಿ ನಮಗೆ ಆ ಡೈರೆಕ್ಷನಲ್ಲಿ ಹೋಗೋದಕ್ಕೆ ಕಾನ್ಫಿಡೆನ್ಸ್ ಆಗಿ. ಫಾರ್ ಎಕ್ಸಾಂಪಲ್, ನನಗೆ ಟ್ಯಾರೋ ಕಾರ್ಡ್ಗೆ ಯಾವುದೋ ಒಂದು ವಿಡಿಯೋ ನೋಡಿಬಿಟ್ಟು ಓಕೆ 78 ಕಾರ್ಡ್ದು ಮೀನಿಂಗ್ಸ್ನೆಲ್ಲ ನಾನು ಬೈ ಹಾರ್ಟ್ ಮಾಡ್ಕೊಂಡಿದ್ದೀನಿ, ಇನ್ನು ನಾನು ಆರಾಮಾಗಿ ಟ್ಯಾರೋ ರೀಡಿಂಗ್ ಮಾಡ್ಬೋದು ಅಂತ ಅಂದರೆ ಐ ವಿಲ್ ಬಿ ಅ ಬಿಗ್ಗೆಸ್ಟ್ ಫೇಲ್ಯೂರ್. ದ ಮೋರ್ ಐ ಪ್ರಾಕ್ಟೀಸ್, ದ ಮೋರ್ ಐ ಲರ್ನ್, ದ ಮೋರ್ ಐ ನೋ, ದ ಮೋರ್ ಐ ಡೂ, ದ ಮೋರ್ ರೀಡಿಂಗ್ಸ್ ಐ ಡೂ. ನನ್ನ ನಾಲೆಜು, ನನ್ನ ಇನ್ಫಾರ್ಮೇಷನ್ನು, ನನ್ನ ಒಂದು ಟ್ಯಾಲೆಂಟು, ಸ್ಕಿಲ್ ಬಂದು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಸೊ ಬೇಸಿಕ್ಲಿ ನಿಮ್ಮ ಸ್ಪಿರಿಚುವಲ್ ಫ್ಯಾಮಿಲಿ ಹೇಳ್ತಾ ಇರೋದು, ಇಂಪ್ರೂವ್ ಯುವರ್ ನಾಲೆಜ್. ನೀವು ಯಾವ ಏರಿಯಾನಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಬೇಕು, ಸಕ್ಸಸ್ ಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ಆ ಏರಿಯಾನಲ್ಲಿ ಆದಷ್ಟು ಇನ್ಫಾರ್ಮೇಷನ್ ಜಾಸ್ತಿ ತಿಳ್ಕೊಳ್ಳಿ, ನಿಮ್ಮ ನಾಲೆಜ್ನ, ಸ್ಕಿಲ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ, ಮೆಂಟೋರ್ಶಿಪ್ ತೊಗೊಳ್ಳಿ, ಇಲ್ಲ ಬೇರೆಯವ್ರ ಹತ್ರ ಮಾತಾಡಿ, ಡಿಸ್ಕಸ್ ಮಾಡಿ, ರಿಸರ್ಚ್ ಮಾಡಿ, ಬುಕ್ ಓದಿ, ವಿಡಿಯೋಸ್ ನೋಡಿ, ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಂಡಷ್ಟು ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಹೋಗುತ್ತೆ ಆ ದಾರಿನಲ್ಲಿ ನಡೆಯೋದಕ್ಕೆ. ನಾವೊಬ್ಬರೇ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ನಂಗೆ ಟ್ಯಾರೋ ರೀಡಿಂಗ್ ಗೊತ್ತು, ಯಾರಿಗೆ ಹೇಳ್ತಾ ಇದ್ದೀನಿ, ನನ್ನ ಪಾಡಿಗೆ ನಾನು ಕೂತ್ಕೊಂಡಿದ್ರೆ ಯಾರಿಗೂ ಬೆನಿಫಿಟ್ ಆಗ್ತಾ ಇಲ್ಲ. ನಾನೀಗ ಧೈರ್ಯ ಮಾಡಿ, ಯೂಟ್ಯೂಬ್ ಚಾನಲ್ ಮಾಡಿ, ರೀಡಿಂಗ್ ಮಾಡಿ, ಐ ಆಮ್ ಕಮ್ಯುನಿಕೇಟಿಂಗ್ ಎಲ್ಲರ ಜೊತೆ, ನೆಟ್ವರ್ಕ್ ಮಾಡೋದು, ಕಮ್ಯುನಿಕೇಟ್ ಮಾಡೋದು. ಸೊ ದೆರ್ ಇಸ್ ಅ ಮ್ಯೂಚುವಲ್ ಬೆನಿಫಿಟ್. ಇವಾಗ ನನ್ನ ಸ್ಕಿಲ್ಸು, ನನಗೆ ಇರೋಂಥ ಒಂದು ಟ್ಯಾಲೆಂಟ್ಸು, ಸ್ಕಿಲ್ಸು ಉಪಯೋಗಕ್ಕೆ ಬರ್ತಾ ಇದೆ, ನಿಮಗೂ ಅದರಿಂದ ಉಪಯೋಗಕ್ಕೆ ಬರ್ತಾ ಇದೆ. ಸೊ ದೆರ್ ಇಸ್ ಸಮಥಿಂಗ್ ಅಬೌಟ್ ನೆಟ್ವರ್ಕಿಂಗ್. ಇಲ್ಲಿ ಗ್ರೂಪ್ ನಂಬರ್ 1 ಹೆಂಗೆ ರೆಸನೇಟ್ ಆಗ್ತಾ ಇದೆ ಅಂತ ನೋಡಿ. ಬಿಕಾಸ್ ದೆರ್ ಇಸ್ ಸಮಥಿಂಗ್ ಅಬೌಟ್ ಯು ಟಾಕಿಂಗ್, ನೆಟ್ವರ್ಕಿಂಗ್, ಕಮ್ಯುನಿಕೇಟಿಂಗ್. ಅದನ್ನೇ ಹೇಳಿದ್ದು, ನೀವು ಹೊಸಲು ಬಿಟ್ಟು ಆಚೆ ಹೋಗಿ ಅಂತ ಸ್ಟಾರ್ಟಿಂಗಲ್ಲಿ ಹೇಳಿದ್ದು. ಒಳಗಡೆ ಇದ್ದರೆ ಏನೂ ಆಗೋದಿಲ್ಲ. ಯು ಹ್ಯಾವ್ ಟು ಕಮ್ಯುನಿಕೇಟ್, ಯು ಹ್ಯಾವ್ ಟು ನೆಟ್ವರ್ಕ್, ಯು ಹ್ಯಾವ್ ಟು ಟಾಕ್, ಕನೆಕ್ಷನ್ ಬೆಳೆಸ್ಕೊಳ್ಳೋದು, ಇದೆಲ್ಲ ತುಂಬ ತುಂಬ ಇಂಪಾರ್ಟೆಂಟು. ನೀವು ಏನನ್ನ ಗಳಿಸ್ಬೇಕು, ಪಡಿಬೇಕಂತ ಅಂದ್ಕೊಳ್ತಾ ಇದ್ದೀರಾ. ಕೆಲವರಿಗೆ ಕಮ್ಯುನಿಟಿನೂ ಇರ್ಬೋದು, ಯಾಕೆಂದರೆ ಟ್ರೀನಲ್ಲಿ ರೂಟ್ಸ್ ಎಲ್ಲ ಕಡೆನೂ ಕಮ್ಯುನಿಕೇಟ್ ಮಾಡ್ತಾ ಇರತ್ತೆ. ದಿಸ್ ಕುಡ್ ಬಿ ಅಬೌಟ್ ಕಮ್ಯುನಿಟಿ ಆಲ್ಸೋ. ರಿಲೇಷನ್ಶಿಪ್ ಆಲ್ಸೋ, ನಿಮಗೆ ಹೊಸ ರಿಲೇಷನ್ಶಿಪ್ಪಿಗೆಲ್ಲ ವೇಟ್ ಮಾಡ್ತಿದ್ರೆ ಗೋ ಔಟ್, ಲೈಕ್ ಡೇಟ್ ಮಾಡೋದು, ಇಲ್ಲ ಹೇಳೋದು, ಲೈಕ್ ಐ ಆಮ್ ಓಪನ್ ಫಾರ್ ರಿಲೇಷನ್ಶಿಪ್ ಅಂತ ಫ್ಯಾಮಿಲಿಯಲ್ಲಿರ್ಬೋದು. ಜಸ್ಟ್ ಬಿ ಓಪನ್. ನಿಮ್ಮ ಕಂಫರ್ಟ್ ಝೋನಲ್ಲಿದ್ದರೆ ನಿಮ್ಗೆ ಏನು ಬೇಕು, ನಿಮ್ಮ ಕಂಫರ್ಟ್ ಝೋನಿಗೆ ಹುಡ್ಕೊಂಡು ಬರೋದಿಲ್ಲ. ಯು ಹ್ಯಾವ್ ಟು ಗೋ ಔಟ್ ಆ್ಯಂಡ್ ಗೆಟ್ ಇಟ್. ಓಕೆ, ಸೊ ಅದು ನಿಮಗೆ ಈ ಸಮಯದಲ್ಲಿ ತುಂಬ ಇಂಪಾರ್ಟೆಂಟು. ನೇಚರ್ ಸ್ಪಿರಿಟ್ಸು, ಮದರ್ ಅರ್ತ್ ಹೇಳ್ತಾ ಇರೋದು. ಏಕೆಂದರೆ ಪ್ರತಿಯೊಂದೂ ಅರ್ಥಲ್ಲಿರೋದು ಇಟ್ ಈಸ್ ಬೆನಿಫಿಷಿಯಲ್. ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂಥ ರಿಸೋರ್ಸಸ್ಸು ಅರ್ಥಲ್ಲಿ ಫ್ರೀಯಾಗಿ ಅಬಂಡೆಂಟಾಗಿದೆ. ಅದನ್ನು ಉಪಯೋಗಿಸ್ಕೊಳ್ಳೋದು ನಮಗೆ ಬಿಟ್ಟಿದ್ದು, ಹೆಂಗೆ ಉಪಯೋಗಿಸ್ಕೊಳ್ತಾ ಇದ್ದೀವಿ ಅಂತ. ಡೈರೆಕ್ಟಾಗಿ ಅದನ್ನು ಎಕ್ಸಾಂಪಲಾಗಿ ರಿಲೇಟ್ ಮಾಡ್ತಾ ಇರೋದು ಲೈಕ್ ಇನ್ಫಾರ್ಮೇಷನ್ ಓವರ್ಲೋಡ್. ಇವಾಗ ಅರ್ಥಲ್ಲಿ ಎಷ್ಟೊಂದು ಇನ್ಫಾರ್ಮೇಷನ್ ಇದೆ, ಬಟ್ ಅದನ್ನು ರೈಟ್ ಡೈರೆಕ್ಷನಲ್ಲಿ, ರೈಟ್ ಅಮೌಂಟಲ್ಲಿ ಹೆಂಗೆ ಉಪಯೋಗಿಸ್ಕೊಳ್ಳೋದು, ಹೆಂಗೆ ರಿಸೀವ್ ಮಾಡೋದು, ಅದನ್ನು ಗೊತ್ತಿರಬೇಕು. ಆವಾಗ ಮಾತ್ರ ನಾವು ಪ್ರಾಪರಾಗಿ ಆ ಸಕ್ಸಸ್ನ ರಿಸೀವ್ ಮಾಡೋದು, ಅಚೀವ್ ಮಾಡೋಕ್ಕಾಗೋದು ಅಂತ ಹೇಳ್ತಾ ಇದ್ದಾರೆ. ಲೆಟಿಂಗ್ ಗೋ. ಸೊ ಇನ್ಫಾರ್ಮೇಷನ್ನು, ನಾಲೆಡ್ಜು,
ಈಸ್ ಅಬೌಟ್ ಲೆಟ್ಟಿಂಗ್ ಗೋ ಆಲ್ಸೋ. ನಮ್ಗೆ ಏನು ಬೇಡ ಅನ್ನೋ ಬಗ್ಗೆನೂ ನಮಗೆ ನಾಲೆಜ್ ಇರಬೇಕು. ನಮಗೆ ಆಗ ಏನು ಬೇಕು ಅನ್ನೋದು ತಿಳುವಳಿಕೆಗೆ ಬರುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಬಡತನದಲ್ಲಿರೋದು ಇಷ್ಟ ಇಲ್ಲ, ಐ ಹ್ಯಾವ್ ಟು ಲೆಟ್ ದಟ್ ಗೋ. ಸೊ ಅದನ್ನು ರಿಪ್ಲೇಸ್ ಮಾಡಬೇಕಾಗಿರೋದು ಐ ನೀಡ್ ಮೋರ್ ಮನಿ, ಐ ಆಮ್ ರಿಚ್, ಐ ಆಮ್ ಅಬಂಡೆಂಟ್, ಐ ಆಮ್ ನಾಟ್ ಪುವರ್ ಎನಿಮೋರ್. ಸೊ ಈ ಥರ ಲೈಕ್ ಮೈಂಡ್ ಸೆಟ್ನ ಶಿಫ್ಟ್ ಮಾಡ್ಕೊಳ್ಳೋದು, ಯಾವುದು ಬೇಡ ಅದನ್ನು ರಿಲೀಸ್ ಮಾಡಿದಾಗ್ಲೇ ಯಾವುದು ಬೇಕು ಅದು ನಮ್ಮ ಲೈಫಿಗೆ ಬರೋಕ್ಕಾಗೋದು. ಸೊ ನೇಚರಲ್ಲಿ ಆಟಮ್ ಅಂತ ಒಂದು ಸೀಸನ್ ಬರುತ್ತೆ, ಎಲ್ಲ ಎಲೆಗಳೂ ಹಿಂದೆ ಮುಂದೆ ಯೋಚನೆ ಮಾಡಿದಿರ ಫುಲ್ಲು ಎಲ್ಲ ಇಡೀ ಮರ ಲೈಕ್ ಇಟ್ ಬಿಕಮ್ಸ್ ನೇಕೆಡ್, ಏನಿರಲ್ಲ, ಬರೀ ಟ್ವಿಗ್ಸ್ ಆ್ಯಂಡ್ ಸ್ಟಿಕ್ಸು. ಸೊ ಆ ಟೈಮ್ ಬಂದಾಗ, ರಿಲೀಸ್ ಮಾಡೋ ಟೈಮ್ ಬಂದಾಗ ಇಟ್ ಡಸಂಟ್ ಥಿಂಕ್ ಟ್ವೈಸ್, ಅಯ್ಯೋ ಇಷ್ಟು ದಿನ ಈ ಎಲೆನೆಲ್ಲ ಇಟ್ಕೊಂಡಿದ್ನಲ್ಲ ಅಂತ. ಇಟ್ ಜಸ್ಟ್ ಫಾಲ್ಸ್. ಸೊ ನೇಚರಿಂದ ನಾವು ಕಲಿಬೇಕಾಗಿರೋದು ಲೆಟ್ಟಿಂಗ್ ಗೋ ಆಲ್ಸೋ. ಸೀಸನ್ಗೆ ತಕ್ಕಂಗೆ ಬದಲಾಗ್ತಾ ಇರೋದು, ಮೈಂಡ್ ಸೆಟ್ ಶಿಫ್ಟ್ ಆಗ್ತಾ ಇರೋದು, ನಮ್ಮ ಇಂಟ್ರೆಸ್ಟು, ನಮ್ಮ ಪ್ರಯಾರಿಟೀಸ್ ಚೇಂಜ್ ಆಗ್ತಾ ಇರೋದು. ಸೊ ಬದಲಾಗೋದಕ್ಕೆ ಹೆದರ್ಕೋಬೇಡಿ, ಬೇಡದೇ ಇರೋದನ್ನ ಬಿಡುಗಡೆ ಮಾಡೋದಕ್ಕೆ ಹೆದರ್ಕೋಬೇಡಿ. ಯಾಕೆಂದರೆ ಹೊಸ ಎನರ್ಜಿ, ಬೇಡದೇ ಇರೋದನ್ನ ನಾವು ರಿಲೀಸ್ ಮಾಡಿದಾಗ್ಲೇ ಹೊಸ ಎನರ್ಜಿ ಬರೋದು. ಯಾಕೆಂದರೆ ನಿಮಗೆ ಸಕ್ಸಸ್ ಬಂದು ಇಟ್ ಈಸ್ ಆಬ್ಸಲ್ಯೂಟ್ಲಿ ಡೆಸ್ಟಿನ್ಡ್ ನಿಮಗೆ ಟು ರಿಸೀವ್ ಸಕ್ಸಸ್. ಸೊ ನೀವು ಮಾಡಬೇಕಾಗಿರೋದು ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಹೋಗೋದು, ಜಾಸ್ತಿ ಇನ್ಫಾರ್ಮೇಷನು, ನಾಲೆಜು, ನಿಮ್ಮ ಸ್ಕಿಲ್ಸ್ ಬಿಲ್ಡ್ ಮಾಡ್ಕೊಳ್ಳೋದು, ಕಮ್ಯುನಿಕೇಟ್ ಮಾಡೋದು, ಲೈಕ್ ನೆಟ್ವರ್ಕಿಂಗ್ ಮಾಡೋದು, ಕಾನ್ಫಿಡೆಂಟಾಗಿ ಮುಂದೆ ಹೋಗೋದು, ನಿಮ್ಮನ್ನು ನೀವು ಡೌಟ್ ಮಾಡ್ಕೊಳ್ದೇ ಇರೋದು. ಸೊ ನಿಮ್ಮ ಆ್ಯನ್ಸಿಸ್ಟರ್ಸ್ ಜೊತೆ ಕನೆಕ್ಟ್ ಮಾಡೋದು, ಟ್ರೀ ಸ್ಪಿರಿಟ್ಸ್ ಜೊತೆ ಕನೆಕ್ಟ್ ಮಾಡೋದು. ಆ್ಯಂಗ್ಸೈಟಿ, ನರ್ವಸ್ನೆಸ್ಸು, ಭಯ ಈ ಥರ ಎಲ್ಲ ಇದ್ದರೆ ನಿಮ್ಮನ್ನು ನೀವು ಹೊರ ಪ್ರಪಂಚಕ್ಕೆ ತೋರಿಸ್ಕೊಳ್ಳೋದಕ್ಕೆ, ನಿಮ್ಮ ಒಪಿನಿಯನನ್ನು ಹೇಳೋದಕ್ಕೆ, ನಿಮ್ಮ ಸ್ಕಿಲ್ಸ್ನ, ನಿಮ್ಮ ಟ್ಯಾಲೆಂಟ್ಸ್ನ ಶೋಕೇಸ್ ಮಾಡ್ಕೊಳ್ಳೋದಕ್ಕೆ, ಇದೆಲ್ಲ ಭಯ ಇದ್ದರೆ ಟ್ರೀ ಸ್ಪಿರಿಟ್ಸ್ ಜೊತೆ ಕನೆಕ್ಟ್ ಮಾಡಿ, ಆ್ಯನ್ಸಿಸ್ಟರ್ಸ್ ಜೊತೆ ಕನೆಕ್ಟ್ ಮಾಡಿ. ದೇ ಆರ್ ಹಿಯರ್ ಟು ಗಿವ್ ಯು ಸ್ಟ್ರೆಂತ್, ಕರೇಜ್, ನೀವು ಬೇಕಾಗಿರೋದನ್ನ, ಸಕ್ಸಸ್ನ ನಿಮ್ಮ ಲೈಫಲ್ಲಿ ಇನ್ವೈಟ್ ಮಾಡ್ಕೊಳ್ಳೋದಕ್ಕೆ. ಓಕೆ, ಮತ್ತು ಬೇಡದೇ ಇರೋದನ್ನ ರಿಲೀಸ್ ಮಾಡೋದಕ್ಕೆ ಹೆದರ್ಕೋಬೇಡಿ. ಬಿಕಾಸ್ ನಾವು ಹಳೆ ಎನರ್ಜಿನ ರಿಲೀಸ್ ಮಾಡಲಿಲ್ಲ ಅಂದರೆ ಹೊಸ ಎನರ್ಜಿ ಒಳಗಡೆ ಬರೋದಕ್ಕಾಗೋದಿಲ್ಲ. ನಿಮ್ಮ ರೀಡಿಂಗ್ ಮಾಡ್ತಾ ಮಾಡ್ತಾ ನನ್ನ ಮೂಗು ಸಖತ್ ಇಚ್ಚಿಂಗ್ ಆಗ್ತಾಯಿದೆ. ಇಟ್ಸ್ ಅ ಸೈನ್. ಯಾರಿಗಾದ್ರೂ ಎನರ್ಜೀಸ್ ಜೊತೆ ಕನೆಕ್ಟ್ ಆದಾಗ ಇಚ್ಚಿಂಗ್ ಆದರೆ, ಇಲ್ಲ ಬರ್ಪ್ ಬರೋದು, ಇದೆಲ್ಲ ಇಟ್ಸ್ ಅ ಕನೆಕ್ಷನ್ ಸೈನ್. ನಾವು ನಮ್ಮ ಗೈಡ್ಸ್ಗೆ ಕನೆಕ್ಟ್ ಆಗಿದ್ದೀವಿ ಅಂಥೇಳಿ. ನಿಮ್ಮ ಗ್ರೂಪಲ್ಲಿ ಯು ಆರ್ ವೆರಿ ವೆರಿ ಸ್ಟ್ರಾಂಗ್ಲಿ ಕನೆಕ್ಟೆಡ್. ಬಟ್ ಅದನ್ನು ಇನ್ನೂ ಸ್ಟ್ರೆಂಥನ್ ಮಾಡ್ಕೊಳ್ಳಿ ನಿಮ್ಮ ಸ್ಪಿರಿಟ್ಸ್ ಗೈಡ್ಸ್ ಜೊತೆ, ಎಸ್ಪೆಷಲಿ ನಿಮ್ಮ ಆ್ಯನ್ಸಿಸ್ಟರ್ಸ್ ಜೊತೆ. ಮತ್ತು ನಿಮ್ಮ ಆ್ಯನ್ಸಿಸ್ಟರ್ಸ್ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ತುಂಬ ಚೆನ್ನಾಗಿದೆ. ಯಾಕೆಂದರೆ ಆ್ಯನ್ಸಿಸ್ಟರ್ಸ್ ಅಂತ ಹೇಳಿದಷ್ಟು ನನಗೆ ನೋಸ್ ಇಚ್ಚಿಂಗ್ ಜಾಸ್ತಿ ಆಗ್ತಾಯಿದೆ, ವಿಚ್ ಈಸ್ ಅ ವೆರಿ ಸ್ಟ್ರಾಂಗ್ ಕ್ಲಿಯರ್ ಇಂಡಿಕೇಶನ್. ನಿಮ್ಮ ಆ್ಯನ್ಸಿಸ್ಟರ್ಸು ನಿಮ್ಮ ಜೊತೆ ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಟ್ರೀ ಸ್ಪಿರಿಟ್ಸು, ನೇಚರ್ ಸ್ಪಿರಿಟ್ಸು, ನಿಮಗೆ ನೇಚರ್ ಎಲ್ಲ ಇಷ್ಟ ಇದ್ದರೆ ಖಂಡಿತ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮನ್ನು ನೀವು ಕಾಮಾಗಿ ಇಟ್ಕೊಳ್ಳಿ, ಗ್ರೌಂಡ್ ಯುವರ್ ಸೆಲ್ಫ್. ಎನಿಥಿಂಗ್ ಈಸ್ ಪಾಸಿಬಲ್ ಫಾರ್ ಯು. ಓಕೆ, ಸೊ ನಿಮ್ಮನ್ನು ನೀವು ನಂಬಿ ಕೆಳಗಡೆ ಕಮೆಂಟ್ ಮಾಡಿ, ಐ ಬಿಲೀವ್ ಇನ್ ಮೈ ಸೆಲ್ಫ್ ಅಂತ ಹೇಳಿ, ಐ ರಿಸೀವ್ ಮೈ ಆ್ಯನ್ಸಿಸ್ಟರ್ಸ್ ಬ್ಲೆಸ್ಸಿಂಗ್ಸ್ ಅಂತ. ಬಿಕಾಸ್ ಇಟ್ ಈಸ್ ಅ ಬ್ಯೂಟಿಫುಲ್ ಎನರ್ಜಿ ನಿಮ್ಮ ಆ್ಯನ್ಸಿಸ್ಟರ್ಸ್ದು, ವೆರಿ ಲವಿಂಗ್ ಎನರ್ಜಿ. ರೈಟ್, ಸೊ ಅದು ನಿಮ್ಮ ಇವತ್ತಿನ ಮೆಸೇಜಸ್ಸು ನೇಚರ್ ಸ್ಪಿರಿಟ್ಸಿಂದ, ಎಸ್ಪೆಷಲಿ ಟ್ರೀ ಸ್ಪಿರಿಟ್ಸಿಂದ, ಮದರ್ ಅರ್ತಿಂದ. ನೆಕ್ಸ್ಟ್ ರೀಡಿಂಗಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿ ತನಕ ಸೂಪರಾಗಿ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ, ಮನಸ್ಸಿಗೆ ಏನಿಡ್ಸತ್ತೆ ಜಾಸ್ತಿ ಮಾಡಿ, ಖುಷಿಯಾಗಿರಿ, ಆಚೆ ಹೋಗಿ ಎಂಜಾಯ್ ಮಾಡಿ, ನಿಮ್ಮ ಇನ್ನರ್ ಚೈಲ್ಡ್ನ ಅವೇಕನ್ ಮಾಡಿ, ಲಿವ್ ಹ್ಯಾಪಿಲಿ, ಲಿವ್ ಜಾಯ್ಫುಲಿ. ಗ್ರೂಪ್ ನಂಬರ್ 1, ಲವ್ ಯು ಆಲ್, ಟೇಕ್ ಕೇರ್, ಬಾಯ್. ಗ್ರೂಪ್ ನಂಬರ್ 2, ನೀವು ಈ ಸ್ಟೋನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಪೈರೇಟ್, ಇದು ನಿಮ್ಮ ರೀಡಿಂಗು. ಓಕೆ, ನನಗೆ ಫಸ್ಟು ದೇ ಆರ್ ಶೋಯಿಂಗ್ ಮಿ ಅ ಬ್ಯೂಟಿಫುಲ್ ವಿಷನ್, ಲೈಕ್ ಥಿಕ್ ಫಾರೆಸ್ಟಲ್ಲಿ ಇಟ್ ಈಸ್ ಸೋ ಮಚ್ ಗ್ರೀನ್. ಮತ್ತು ಆಗ್ತಾನೆ ಮಳೆ ಆಗಿ ನಿಂತಿದೆ. ಸೊ ನೆಲ ಹಸಿ ಮಣ್ಣು ನಡೀತಾ ಇದ್ದರೆ ಆ ಮಣ್ಣಿನ ಸ್ಮೆಲ್ಲೆಲ್ಲ ಬರ್ತಾ ಇದೆ. ಇಟ್ ಈಸ್ ಆಲ್ ಗ್ರೀನ್, ಇಟ್ ಲುಕ್ಸ್ ಸೋ ಬ್ಯೂಟಿಫುಲ್. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀರಾ, ನಡ್ಕೊಂಡು ಹೋಗ್ತಾ ದೇರ್ ಇಸ್ ಅ ಬ್ಯೂಟಿಫುಲ್ ಪ್ಲ್ಯಾಂಟ್. ಆ ಪ್ಲ್ಯಾಂಟಲ್ಲಿ ದೇರ್ ಇಸ್ ಅ ಆರೆಂಜ್ ಫ್ಲವರ್. ಓಕೆ, ಸೊ ಆರೆಂಜ್ ಫ್ಲವರ್ ಬಂದು ಈ ಥರ, ಇಟ್ ಈಸ್ ಲೈಕ್ ಅರಳಿಲ್ಲ, ಇಟ್ ಈಸ್ ಮೊಗ್ಗು ಥರ ಇದೆ. ಸೊ ನೀವು ಅದನ್ನು ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಲೈಕ್ ಹತ್ತಿರ ಹೋಗಿ ಒಂದೇ ಒಂದು ಬೆರಳನ್ನ ಆರೆಂಜ್ ಬಡ್ ಮೇಲೆ ನೀವು ಹಿಂಗೆ ಟಚ್ ಮಾಡ್ತೀರಾ. ಸೊ ಟಚ್ ಮಾಡಿದ ತಕ್ಷಣ ಅದು ಸಡನ್ನಾಗಿ ಅರಳತ್ತೆ, ಲೈಕ್ ಆ್ಯಸ್ ಇಫ್ ಇಟ್ಸ್ ಆ್ಯನಿಮಲ್ ಬಾಯಿ ಓಪನ್ ಮಾಡಲ್ವಾ ಆ ಥರ ಇದು ಸಡನ್ನಾಗಿ ಅರಳತ್ತೆ. ಮತ್ತು ಇಟ್ ಸ್ಪಿಟ್ಸ್ ಔಟ್
ಕೈಂಡ್ ಆಫ್ ಅ ವೆನಮ್, ಏನೋ ವೆನಮನ್ನ ಆ ಒಂದು ಓಪನಿಂಗಿಂದ ನಿಮ್ಮ ಕಡೆಗೆ ಲೈಕ್ ಸ್ಪಿಟ್ ಮಾಡಿರೋ ಥರ ಅದು ಹೋಗಿ ನಿಮ್ಮ ಕತ್ತು ಹೊಡಿತಾ ಇದೆ, ಮತ್ತು ಇಟ್ ಈಸ್ ಬರ್ನಿಂಗ್, ಯು ಆರ್ ಇನ್ ಪೇನ್. ಈ ಒಂದು ಇಮೇಜ್ನ ತೋರಿಸ್ತಾ ಇದ್ದಾರೆ. ಸೊ ಇದರದ್ದು ಮೆಸೇಜ್ ಏನು ಅಂತ ಅಂದರೆ, ಬ್ಯೂಟಿಫುಲ್ಲಾಗಿ ಕಾಣೋದೆಲ್ಲ, ಚೆನ್ನಾಗಿದೆ ಅಂದ ಮಾತ್ರಕ್ಕೆ, ಗ್ಲಿಟರ್ ಆಗ್ತಾ ಇದೆ, ಶೈನ್ ಆಗ್ತಾ ಇದೆ ಅಂದ ಮಾತ್ರಕ್ಕೆ ಅದು ಗೋಲ್ಡ್ ಅಲ್ಲ. ಸೊ ಬ್ಯೂಟಿಫುಲ್ ಆಗಿದೆ ಫ್ಲವರು, ಚೆನ್ನಾಗಿದೆ ಅಂದ ಮಾತ್ರಕ್ಕೆ ಅದು ಇನ್ನಸೆಂಟ್ ಫ್ಲವರ್ ಅಲ್ಲ. ಸೊ ಡೋಂಟ್ ಗೋ ಬೈ ಫೇಸ್ ವ್ಯಾಲ್ಯೂ. ಜನರನ್ನ ಬರೀ ಫೇಸ್ ವ್ಯಾಲ್ಯೂನಲ್ಲಿ ನೀವು ತಿಳ್ಕೊಳ್ಳೋದಕ್ಕಾಗಲ್ಲ. ಯಾವ ಜನರು ಯಾವ ರೀತಿ ಅಂತ ತಿಳ್ಕೊಳ್ಳಿ. ಜನರು ನಗ್ತಾನೆ ಮಾತಾಡ್ಬೋದು, ಅವರ ಇಂಟೆನ್ಷನ್ ಏನು ಅಂತ ತಿಳ್ಕೊಳ್ಳಿ. ಅವರ ರೀಡ್ ಬಿಟ್ವೀನ್ ದ ಲೈನ್ಸ್ ಅಂತ ಹೇಳ್ತಾ ಇದ್ದಾರೆ. ಜನರ ಇಂಟೆನ್ಷನ್ ತಿಳ್ಕೊಳ್ಳೋದು ನಿಮಗೆ ತುಂಬ ತುಂಬ ಮುಖ್ಯ. ಯಾಕೆಂದರೆ ನೀವು ತುಂಬ ಇನ್ನಸೆಂಟ್ ಇರ್ಬೋದು, ಎಲ್ಲರೂ ನೀವು ನಂಬಿಡ್ಬೋದು. ಇಲ್ಲ ಡಿಸಿಷನ್ ಮಾಡಬೇಕಾದ್ರೆ ಬೇರೆಯವ್ರು ನಿಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡ್ಬೋದು, ಅವ್ರಿಗೆ ಯಾವ ರೀತಿ ಬೇಕೋ ಆ ಥರ ಡಿಸಿಷನ್ಸ್ ನೀವು ತೊಗೊಳೋದಕ್ಕೆ ಮ್ಯಾನಿಪುಲೇಟ್ ಮಾಡ್ಬೋದು. ಸೊ ನಿಮಗೆ ನೇಚರ್ ಸ್ಪಿರಿಟ್ಸು, ಮದರ್ ಅರ್ತ್ ಹೇಳ್ತಾ ಇರೋದು, ಅರ್ಥಲ್ಲಿ ಎಷ್ಟೊಂದು ಥರ ವಿಚಿತ್ರತೆ ಇದೆ, ಎಷ್ಟೊಂದು ಬ್ಯೂಟಿಫುಲ್ ಥಿಂಗ್ಸ್ ಇದೆ. ವಿ ಹ್ಯಾವ್ ಸ್ನೇಕ್ ಆ್ಯಂಡ್ ವಿ ಹ್ಯಾವ್ ಯೂನಿಕಾರ್ನ್ ಎಲ್ಲನೂ ಇದೆ ಭೂಮಿ ಮೇಲೆ. ಸೊ ಯಾವುದು ನಿಮಗೆ ಸರಿ ಹೊಂದೋವಂಥದ್ದು, ಯಾರ ಇಂಟೆನ್ಷನ್ನು ನಿಮ್ಮ ಕಡೆ ಸರಿ ಇದೆ, ಆರ್ ದೇ ರಿಯಲಿ ಯುವರ್ ಫ್ರೆಂಡ್. ಸೊ ಅದನ್ನು ಡಿಫ್ರೆನ್ಷಿಯೇಟ್ ಮಾಡೋದು, ಅದನ್ನು ತಿಳ್ಕೊಳ್ಳೋದು ನಿಮಗೆ ತುಂಬ ಇಂಪಾರ್ಟೆಂಟು. ಎಸ್ಪೆಷಲಿ ನೀವೇನಾದರೂ ಡೆಸಿಷನ್ಸ್ ಮಾಡಬೇಕಿದ್ರೆ, ಇಲ್ಲ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಹೋಗೋದಕ್ಕೆ, ಇಲ್ಲ ನನಗೆ ಇದು ಬೇಡ, ನಾನು ಈ ದಾರಿನಲ್ಲಿ ಹೋಗ್ತಾ ಇದ್ದೀನಿ ಅಂತ ಕಾನ್ಫಿಡೆಂಟಾಗಿ ಮುಂದೆ ಹೋಗ್ತಿದ್ರೆ, ಬೇರೆ ಜನರು ನಿಮ್ಮ ಕಾಲು ಎಳಿಬೋದು. ಮೇ ಬಿ ಬಿಕಾಸ್ ದೇ ಆರ್ ಜೆಲಸ್, ನೀವು ಮುಂದೆ ಹೊರದ್ಬಿಡ್ತೀರಾ ಅಂತ ಹೇಳಿ. ಇಲ್ಲಾಂದರೆ ಅವ್ರಿಗೆ ನಿಮ್ಮ ಕೆಪಾಸಿಟಿ, ನಿಮ್ಮ ಟ್ಯಾಲೆಂಟ್ ಅವ್ರಿಗಿಲ್ಲದೆ ಇರ್ಬೋದು. ಸೊ ಅವರ ಒಂದು ಮೈಂಡ್ಸೆಟ್ನ, ಅವರ ಒಂದು ಇನ್ಕೇಪಬಿಲಿಟಿನ ನಿಮ್ಮ ಮೇಲೆ ಇನ್ಫ್ಲುಯೆನ್ಸ್ ಮಾಡಿ ನಿಮ್ಮ ಮೇಲೆ ಪ್ರೊಜೆಕ್ಟ್ ಮಾಡ್ಬೋದು. ಸೊ ನಿಮಗೆ ಮದರ್ ಅರ್ತ್, ನೇಚರ್ ಸ್ಪಿರಿಟ್ ಹೇಳ್ತಾ ಇರೋದು, ಎಸ್ಪೆಷಲಿ ವಾಟ್ ಐ ಆಮ್ ಸೀಯಿಂಗ್ ಈಸ್ ಜಸ್ಟ್ ವೈಲ್ಡ್ನೆಸ್. ಇಟ್ ಈಸ್ ವೈಲ್ಡ್ ಫಾರೆಸ್ಟ್. ಲೈಕ್ ನಿಮಗೆ ನಿಮ್ಮ ಸ್ಪಿರಿಟ್ ಫ್ಯಾಮಿಲಿ, ನೇಚರ್ ಸ್ಪಿರಿಟ್ಸ್ ಎಸ್ಪೆಷಲಿ ಹೇಳ್ತಾ ಇರೋದು, ಇಟ್ ಈಸ್ ವೈಲ್ಡ್ ವರ್ಲ್ಡ್, ವೈಲ್ಡ್ ಫಾರೆಸ್ಟ್ ಇದ್ದಂಗೆ ಇಡೀ ಪ್ರಪಂಚ. ಸೊ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್. ಎಷ್ಟೊಂದು ವೆನಮಸ್ ಅನಿಮಲ್ಸು ಇರುತ್ತೆ, ಎಷ್ಟೊಂದು ಬ್ಯೂಟಿಫುಲ್ ಸಾಫ್ಟ್ ಡಿಯರ್ ಥರ ಇರೋವಂಥ ಅನಿಮಲ್ಸು ಇರುತ್ತೆ. ಸೊ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್. ಚೆನ್ನಾಗಿದೆ ಅಂದ ಮಾತ್ರಕ್ಕೆ, ನಗ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ದೇ ಹ್ಯಾವ್ ಯುವರ್ ಬೆಸ್ಟ್ ಇಂಟ್ರೆಸ್ಟ್ ಅಂತಲ್ಲ. ಲರ್ನ್ ಟು ಅಂಡರ್ಸ್ಟ್ಯಾಂಡ್. ಜನರು ಇಂಟೆನ್ಷನನ್ನು ಅರ್ಥ ಮಾಡ್ಕೊಳ್ಳೋದನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಲುಕ್ ಎಟ್ ದ್ಯಾಟ್. ನಾವು ಡಿಯರ್ ಅಂತ ಅಂದರೆ, ವಿ ಹ್ಯಾವ್ ಡಿಯರ್ ಇನ್ ದಿಸ್ ಕಾರ್ಡ್. ಅನ್ಸರ್ಟನ್ಟಿ, thicket of thorns. Like look at that thorns. ಈಗ ಈ ರೋಸ್ ಪ್ಲ್ಯಾಂಟಲ್ಲಿ ಮುಳ್ಳು ಇರುತ್ತೆ, ರೋಸ್ ಫ್ಲವರು ಇರುತ್ತೆ, ರೋಸ್ ಪೆಟಲ್ ಇರುತ್ತೆ. ಇಟ್ಸ್ ಬ್ಯೂಟಿಫುಲ್, ಇಟ್ ಈಸ್ ಫ್ರೇಗ್ರೆಂಟ್. ಬಟ್ ಅಟ್ ದ ಸೇಮ್ ಟೈಮ್ ಆ ರೋಸ್ ಕಡ್ಡಿನಲ್ಲಿ ಎಷ್ಟೊಂದು ಮುಳ್ಳುಗಳು ಇರುತ್ತೆ. ಸೊ ಅದು ರೋಸು ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇರೋದು, ಯಾಕಂದರೆ ಇಟ್ ಈಸ್ ಬ್ಯೂಟಿಫುಲ್. ಯಾರಂದರೆ ಅವ್ರು ಬಂದು ಕಿತ್ಕೊಂಡು ಪ್ಲಕ್ ಮಾಡಿ ಬಿಸಾಕ್ಬಿಟ್ಟು ಹೊಟ್ಟೋಗ್ತಾರೆ. ಬಟ್ ಥಾರ್ನ್ ಇದ್ದಾಗ ದೇ ವಿಲ್ ಥಿಂಕ್ ಟ್ವೈಸ್, ಇಲ್ಲ ಹುಷಾರಾಗಿ ತಗೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಸೊ what I am getting is especially flower spirits, plant spirits. ನಿಮಗೆ like you are very beautiful. Group number 2, you are like rose petal. You are so sensitive, you are so innocent. ತುಂಬ childish, beautiful, innocent energy ನಿಮ್ಮದು. So don't let people take advantage of you. ನಿಮ್ಮನ್ನ ಜನರು ಅಡ್ವಾಂಟೇಜ್ ತಗೊಳ್ಳೋಕ್ಕೆ ಬಿಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಸೊ ದ್ಯಾಟ್ ಈಸ್ ವಾಟ್ ಇಟ್ ಈಸ್. ಲೈಕ್ ಐ ಆಮ್ ಸೀಯಿಂಗ್ ಲಾಟ್ ಆಫ್ ಫ್ಲವರ್ಸ್, ಹರ್ಬ್ಸ್. ಸ್ಪೆಲ್ಸ್ ಎಲ್ಲ ಮಾಡಬೇಕಾದ್ರೆ, ಮ್ಯಾಜಿಕಲ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ, ಈ ಕರ್ಸ್ ಮಾಡೋದಕ್ಕೆ, ಹೆಕ್ಸ್ ಮಾಡೋದಕ್ಕೆ ಎಷ್ಟೊಂದು ಹರ್ಬ್ಸ್ನ ಯೂಸ್ ಮಾಡ್ತಾರೆ. ಸೊ ದ ಪಾಯಿಂಟ್ ಈಸ್, ಅದೇ ಹರ್ಬ್ನ ಯೂಸ್ ಮಾಡಿ ನೀವು ಬ್ಲೆಸ್ಸಿಂಗು ಮಾಡ್ಬೋದು, ಅದೇ ಹರ್ಬ್ನ ಯೂಸ್ ಮಾಡಿ ನೀವು ಒಬ್ರನ್ನ ಕರ್ಸ್ ಕೂಡ ಮಾಡ್ಬೋದು. ಎಷ್ಟೊಂದು ವೆನಮಸ್ ಪ್ಲ್ಯಾಂಟ್ಸ್ ಇರುತ್ತೆ. ವೆನಮಸ್ ಅಂದರೆ ಟಾಕ್ಸಿಕ್, ಜನರಿಗೆ ಕಂಪೇರ್ ಮಾಡ್ತಾ ಇದ್ದಾರೆ ಆ ಎನರ್ಜಿನ. ಸೊ ಬಿ ರಿಯಲಿ ಕ್ಲಿಯರ್. ಯಾರು ನಿಮಗೆ ನಿಮ್ಮ ಒಳ್ಳೇದನ್ನ ಬಯಸ್ತಾ ಇದ್ದಾರೆ, ಯಾರು ಬರೀ ನಿಮ್ಮನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಇಲ್ಲ ಅವ್ರ ಇಂಟೆನ್ಷನ್ಸ್ ಏನು, ನಿಜವಾಗ್ಲೂ ಅವ್ರು ನನ್ನ ಬೆಳವಣಿಗೆಗೆ ಹೆಲ್ಪ್ ಮಾಡ್ತಾ ಇದ್ದಾರಾ, ಇಲ್ಲ ನಾನು ಐ ಡೋಂಟ್ ನೋ, ಲೈಕ್ ಆರ್ ದೇ ಗುಡ್, ಆರ್ ದೇ ಇಂಪಾರ್ಟೆಂಟ್ ನನ್ನ ಲೈಫಲ್ಲಿ. ಸೊ ಇದ್ರ ಬಗ್ಗೆ ತುಂಬ
ಮೆಸೇಜಸ್ ಬರ್ತಾ ಇದೆ. ಮತ್ತು ಲೋಟಸ್ ಫ್ಲವರ್ ಕೂಡ ತೋರಿಸ್ತಾ ಇದ್ದಾರೆ. ಲೋಟಸ್ ಬಂದು ಈ ಕೆಸರಲ್ಲಿ ಬೆಳೆಯುವಂಥದ್ದು. ಸೊ ಹೇಗೆ ಈ ಥರ ಒಂದು ಜನರ ಮಧ್ಯದಲ್ಲಿ ನಿಮ್ಮ ಒಂದು ಪ್ಯೂರಿಟಿನ, ಅದೇ ರೋಸ್ ಕೂಡ ಅದನ್ನೇ ಹೇಳಿದವರು, ಲೈಕ್ ಥಾರ್ನು ಇರುತ್ತೆ, ರೋಸ್ ತನ್ನನ್ನು ತಾನು ಕಾಪಾಡ್ಕೊಳ್ತಾ ಇರೋದು ಥಾರ್ನಿಂದ, ಅದರಲ್ಲಿರೋ ಮುಳ್ಳುಗಳಿಂದ. ಹಾಗೆ ಲೋಟಸ್ಸು ಸುತ್ತ ಒಂದು ಎನ್ವಿರಾನ್ಮೆಂಟಲ್ಲಿ ಅದ್ರ ಪ್ಯೂರಿಟಿನ, ಅದರ ಸ್ಯಾಂಕ್ಟಿಟಿನ, ಅದರ ಬ್ಯೂಟಿನ, ಅದರದ ಒಂದು ಎಸೆನ್ಸ್ನ ಕಾಪಾಡ್ಕೊಳ್ತಾ ಇರುತ್ತೆ. ಸೊ ನೀವು ಲೋಟಸ್ ಫ್ಲವರ್ ಥರ, ರೋಸ್ ಪೆಟಲ್ಸ್ ಥರ, ಯು ಆರ್ ದ್ಯಾಟ್ ಬ್ಯೂಟಿಫುಲ್. ಅದನ್ನು ಯಾರಂದರೆ ಅವರಿಗೆ ಹೆಂಗಂದರೆ ಹಂಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಬಿಡಬೇಡಿ. ಸೊ ಫಸ್ಟ್ ಆಫ್ ಆಲ್ ಅಕ್ನಾಲೇಜ್ ಯು ಆರ್ ದಿಸ್ ಬ್ಯೂಟಿಫುಲ್ ಅಂತ. ಲೈಕ್ ಯು ಆರ್ ವೆರಿ ಇನ್ನಸೆಂಟ್, ವೆರಿ ಬ್ಯೂಟಿಫುಲ್ ಸೋಲ್ಸ್. ನೀವು ಇನ್ನಸೆಂಟ್ ಪ್ಯೂರ್ ಸೋಲ್ಸ್, ಲೈಕ್ ಯೂನಿಕಾರ್ನ್ಸ್ ಥರ. ಇಟ್ ಫೀಲ್ಸ್ ವೆರಿ ಮ್ಯಾಜಿಕಲ್ ಎನರ್ಜಿ ನಿಮ್ಮದು. ಸೊ ಹಾಗಾಗಿ ಜನರು ನಿಮ್ಮನ್ನ ಐ ಡೋಂಟ್ ನೋ, ದೇ ಮೇ ಟೇಕ್ ಅಡ್ವಾಂಟೇಜ್ ಆಫ್ ಯುವರ್ ಇನ್ನಸೆನ್ಸ್ ಆರ್ ಟೇಕ್ ಅಡ್ವಾಂಟೇಜ್ ಆಫ್ ಯುವರ್ ಪ್ಯೂರಿಟಿ, ಆಫ್ ಯುವರ್ ಓಪನ್ನೆಸ್. ಸೊ ನಿಮಗೆ ನೇಚರ್ ಪಾಠ ಹೇಳ್ಕೊಡ್ತಾ ಇರೋದು ಎಲ್ಲನೂ ನಾವು ಅಂದ್ಕೊಂಡಂಗಿರೋದಿಲ್ಲ. ದಿಸ್ ವರ್ಲ್ಡ್ ಈಸ್ ಲೈಕ್ ವೈಲ್ಡ್ ಫಾರೆಸ್ಟ್. ಸೊ ಅದರಲ್ಲಿ ನಾವು ದಿನಾಗಲೂ ನೋಡಿದಾಗ, ಅಬ್ಸರ್ವ್ ಮಾಡಿದಾಗ, ಅವೇರ್ನೆಸ್ಸಲ್ಲಿದ್ದಾಗ, ಯಾರು ನಮ್ಮ ಬಗ್ಗೆ ಬೆಸ್ಟ್ ಇಂಟ್ರೆಸ್ಟ್ ಇದೆ, ಇಲ್ಲ ಯಾರು ಬರೀ ಕ್ಯೂರಿಯಸ್ ಆಗಿದ್ದಾರೆ. ಎಷ್ಟೊಂದು ಜನ ಕ್ಯೂರಿಯಾಸಿಟಿಗೋಸ್ಕರ ಹೆಂಗಿದ್ದೀರಾ ಅಂತ ಕೇಳೋದು, ನಿಜವಾಗ್ಲೂ ನಾವು ಹೆಂಗಿದ್ದೀವಿ ಅನ್ನೋದು ಅವ್ರಿಗೆ ಯಾವ ಉಪಯೋಗನೂ ಇಲ್ಲ. ಅದರಿಂದ ದೇ ಆರ್ ಜಸ್ಟ್ ಕ್ಯೂರಿಯಸ್. ಖುಷಿಯಾಗಿದ್ದಾರಾ, ನಗ್ನಗ್ತಾ ಇದ್ದಾರಾ, ಇಲ್ಲ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ ಜೀವನದಲ್ಲಿ, ನಾವು ಇಲ್ಲ ಮೈ ಸರಿ ಇಲ್ಲ ಅಂದರೆ ಅವ್ರಿಗೇನೋ ಒಂಥರ ಖುಷಿ, ಓ ಹಬ್ಬ ಏನೋ ಆಗ್ತಾ ಇದೆ ಅಂತ ಹೇಳಿ. ಇಟ್ ಈಸ್ ಲೈಕ್ ಸ್ಯಾಟಿಸ್ಫ್ಯಾಕ್ಷನ್. ಅವ್ರಿಗೆ ಗೊತ್ತಿಲ್ಲದಿರ ಮಾಡೋದು. ಐ ಆಮ್ ನಾಟ್ ಟೆಲಿಂಗ್ ಲೈಕ್ ದೇ ಆರ್ ಬ್ಯಾಡ್ ಪೀಪಲ್. ಎಷ್ಟೊಂದು ಜನ ಅವ್ರಿಗೆ ಗೊತ್ತಿಲ್ಲ ಅವ್ರು ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಬಟ್ ನಮ್ಮ ಹುಷಾರಲ್ಲಿರೋದು ಇಟ್ ಈಸ್ ಗುಡ್ ಫಾರ್ ಅಸ್. ಸೊ ಅದು ನಿಮ್ಮ ಗಮನಕ್ಕೆ ತರ್ತಾ ಇರೋದು ನಿಮ್ಮ ಸ್ಪಿರಿಚುವಲ್ ಫ್ಯಾಮಿಲಿ, ಎಸ್ಪೆಷಲಿ ಪ್ಲಾಂಟ್ ಸ್ಪಿರಿಟ್ಸ್, ಹರ್ಬಲ್ ಎನರ್ಜಿ ಬರ್ತಾ ಇದೆ. ಲೈಕ್ ಯು ಮೇ ಬಿ ವೆರಿ ಗುಡ್ ಇನ್ ಕುಕ್ಕಿಂಗ್. ಗ್ರೂಪ್ ನಂಬರ್ 2, ಇಫ್ ಎಸ್ ಕೆಳಗಡೆ ಕಮೆಂಟ್ ಮಾಡಿ ಏನು ನೀವು ಪರ್ಫೆಕ್ಟಾಗಿ ಸೂಪರಾಗಿ ಯಾವ ಡಿಶ್ನ ಕುಕ್ ಮಾಡ್ತೀರಾ, ವಾಟ್ ಈಸ್ ಯುವರ್ ಫೇವ್ರೆಟ್ ಡಿಶ್ ಅಂತ ಹೇಳಿ. ಬಟ್ some of you it is definitely about ಟೇಕಿಂಗ್ ಕೇರ್ ಆಫ್ ಯುವರ್ ಪ್ಯೂರ್ ಎನರ್ಜಿ. ಗ್ರೂಪ್ ನಂಬರ್ 2 ಓವರಾಲ್ ಅದೇ ಮೆಸೇಜ್ ನಿಮಗೆ ಬರ್ತಾ ಇರೋದು, ರಿಪೀಟ್ ಆಗ್ತಾ ಇರೋದು. ಮತ್ತು ಇನ್ನೊಂದು ಹೇಳ್ತಾ ಇರೋದು, ಕೆಲವೊಂದು ಸಲ ನಾವು ಎಲ್ಲ ಕಡೆ ಸೈಲೆಂಟಾಗಿರೋದಕ್ಕಾಗೋದಿಲ್ಲ. ಬಿ ಓಪನ್ ಆಗಿ ಯಾವುದಾದ್ರೂ ಇಷ್ಟ ಆಗಲಿಲ್ಲ, ಏನಾದರೂ ಇಷ್ಟ ಆಗಲಿಲ್ಲ, ಇಲ್ಲ ಯಾರಾದರೂ ನಡ್ಕೊಳ್ತಾ ಇರೋ ಒಂದು ರೀತಿ ನಿಮ್ಗೆ ಇಷ್ಟ ಆಗ್ತಾ ಇಲ್ಲ ನಿಮಗೆ ಗೊತ್ತಾಗ್ತಾ ಇದೆ ಏನೋ ತಪ್ಪು ನಡೀತಾ ಇದೆ, ಇವರು ನನ್ನ ಅಡ್ವಾಂಟೇಜ್ ತೊಗೊಳ್ತಾ ಇದ್ದಾರೆ ಅಂತ. ಬಿ ಓಪನ್ ಆಗಿ ನಿಮ್ಮ ಫೀಲಿಂಗ್ಸ್ನ, ನಿಮ್ಮ ಎನರ್ಜಿನ, ನಿಮಗೇನು ಅನ್ನಿಸ್ತಾ ಇದೆ ಅದನ್ನು ಓಪನ್ ಆಗಿ ಅಕ್ನಾಲೇಜ್ ಮಾಡಿ, ಅದನ್ನು ಹೇಳೋದಕ್ಕೆ ಹೆದರ್ಕೋಬೇಡಿ. ಕೆಲವೊಂದು ಸರಿ ಈ ಹಾವು ತನ್ನ ಪಾಡಿಗೆ ತಾನು ಹೋಗ್ತಾ ಇರತ್ತೆ ಪಾಪ, ಇಟ್ ವಿಲ್ ಬಿ ಮೈಂಡಿಂಗ್ ಇಟ್ಸ್ ಬಿಸ್ನೆಸ್. ನಾವು ಹೋಗಿ ಅದನ್ನು ಕೆಣಕಿದಾಗ ಅದಕ್ಕೆ ಬೇರೆ ಆಪ್ಷನೇ ಇರಲ್ಲ ಟು ಹಿಸ್. ಅದು ಕಚ್ಚಬೇಕಂತ ಹಿಸ್ ಮಾಡೋ ಲೈಕ್ ರಿಗ್ರೆಸ್ ಆಗಿ ಬರಲ್ಲ. ಇಟ್ ಜಸ್ಟ್ ವಾಂಟ್ಸ್ ಟು ಸ್ಕೇರ್ ಅಸ್. ನೀವು ಹೋಗಿ ಅದನ್ನು ಕಚ್ಬಿಟ್ಟು ಜನರನ್ನ ಕೊಲೆ ಮಾಡಬೇಕಂತ ಪಾಪ ಅದಕ್ಕೆ ಇಂಟೆನ್ಷನ್ ಇರಲ್ಲ. ತನ್ನನ್ನು ತಾನು ಕಾಪಾಡ್ಕೊಳ್ಳೋದಕ್ಕೆ ಇಟ್ ಶೋಸ್ ಇಟ್ಸ್ ಅಗ್ರೆಷನ್. ನಾವು ಹೆದರ್ಕೊಂಡು ಹೊಡೆಯೋಕ್ಕೆ ಹೋದಾಗ ಇಟ್ ಬೈಟ್ಸ್ ಬ್ಯಾಕ್. ಸೊ ನಿಮ್ಮ ಸ್ಪಿರಿಚುವಲ್ ಫ್ಯಾಮಿಲಿ ಹೇಳ್ತಾ ಇರೋದು, ನೀವು ಹೋಗಿ ಲೈಕ್ ವರ್ಬಲಿ ಬೈದು ಅಬ್ಯೂಸ್ ಮಾಡಿ ಬಿಕಮ್ ಅ ಬ್ಯಾಡ್ ಪರ್ಸನ್ ಅಂತ ಅಲ್ಲ. ಕೆಲವೊಂದು ಸಲ ಡಿಸ್ಟರ್ಬ್ ಮಾಡಿದಾಗ ವಿ ಹ್ಯಾವ್ ಟು ಅಟ್ಲೀಸ್ಟ್ ಸ್ಟ್ಯಾಂಡ್ ಅಪ್ ಸ್ಟ್ರಾಂಗ್ ಆಗಿ, ನೋ ಅಂತ ಹೇಳಿ. ಸೊ ನೋ ಅಂತ ಹೇಳೋದನ್ನ ಕಲ್ತ್ಕೊಳ್ಳಿ. Take care of yourself, okay? Take care of your beautiful, pure, amazing soul, which is very, very important. ನಿಮ್ಮ ರೀಡಿಂಗಲ್ಲಿ ಸ್ಟ್ರಾಂಗ್ ಆಗಿ ಬರ್ತಾ ಇರೋದು. Look at that. Oh my God. This is magical reading. Group number 2, magical. Look at that. We have wild rose fairy, that is love, your pure love. Group number 2, we have rose fairy, which is rose petal. ನಾವು ರೋಸ್ ಬಗ್ಗೆ ಮಾತಾಡ್ತಾ ಇದ್ವಿ. You are that beautiful, like rose petal ಥರ. We have the fairy of wild. ಅದು ಬರೀ ರೋಸ್ ಅಲ್ಲ, ವೈಲ್ಡ್ ರೋಸ್. ಅದನ್ನೇ ಹೇಳಿದ್ದು ಅವರು ಸ್ಟಾರ್ಟಿಂಗಿಂದ. ದಿಸ್ ವರ್ಲ್ಡ್ ಈಸ್ ಅ ವೈಲ್ಡ್ ಫಾರೆಸ್ಟ್ ಥರ ಆ್ಯಂಡ್ ಯು ಆರ್ ಅ ವೈಲ್ಡ್ ರೋಸ್ ಇನ್ ದ್ಯಾಟ್. ಸೊ ಆ ರೋಸಲ್ಲಿ ಥಾರ್ನು ತನ್ನನ್ನು ತಾನು ಕಾಪಾಡ್ಕೊಳ್ಳೋದಕ್ಕೆ ಥಾರ್ನ್ ಮಾಡ್ಕೊಂಡು
ತುಂಬಿಕೊಂಡಿರೋ ಅಂತ ಒಂದು ರೋಸ್ ಅದು, ಮತ್ತು ಕೆಸರಲ್ಲಿ ಲೋಟಸ್ ಇರೋ ಥರ. ಯು ಹ್ಯಾವ್ ಟು ಪ್ರೊಟೆಕ್ಟ್ ಯುವರ್ ಎನರ್ಜಿ. ನಾವು ಕೊಡ್ತೀವಿ ಅಂತ ನಾವು ಕೊಡ್ತಾನೆ ಇದ್ರೆ ತೊಗೊಳ್ಳೋರಿಗೆ ಲಿಮಿಟೇಷನ್ಸ್ ಇರಲ್ಲ. ಅವ್ರು ಬಾಯ್ಬಿಟ್ಟು ಯಾವತ್ತಿಗೂ ಇಲ್ಲ ಸಾಕು ತುಂಬ ಕೊಟ್ಟಿದ್ದೀರಾ ನಮಗೆ ಅಂತ ಯಾರೂ ಹೇಳೋದಿಲ್ಲ, ಈಸ್ಕೊಳ್ತಾನೆ ಇರ್ತಾರೆ. ನಾವು ಬೌಂಡ್ರಿ ಹಾಕಬೇಕಾಗಿರೋದು ಕೊಡೋರು ಬೌಂಡ್ರಿ ಹಾಕಬೇಕು, ನೀವು ನೋ ಅಂತ ಹೇಳಬೇಕು, ನೀವು ಕೆಲವೊಂದು ಸಲ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕಾಗತ್ತೆ, ನೋ ದಿಸ್ ಇಸ್ ನಾಟ್ ಹ್ಯಾಪ್ನಿಂಗ್ ಅಂತ ಹೇಳಿ. ಸೊ ಹಾವ್ ಅನ್ ಎಕ್ಸಾಂಪಲಲ್ಲಿ ಹೇಳಿರೋ ಥರ ಹೋಗಿ ಕಚ್ಚಿ ಬಿಕಮ್ ಅ ಬ್ಯಾಡ್ ಅಬ್ಯೂಸಿವ್ ಪರ್ಸನ್ ಅಂತ ಹೇಳ್ತಾ ಇಲ್ಲ, ಬಟ್ ಸಮ್ಟೈಮ್ಸ್ ಯು ಜಸ್ಟ್ ಹ್ಯಾವ್ ಟು ಹಿಸ್. ಸ್ನೇಕ್ ಹಿಸ್ ಮಾಡತ್ತಲ್ಲ, ಜಸ್ಟ್ ಟು ಸ್ಕೇರ್ ಪೀಪಲ್, ಆ ಥರ. ಸೊ ಇನ್ನೊಂದು ಸ್ಟೋರಿ ನೆನಪು ಮಾಡಿಸ್ತಾ ಇದ್ದಾರೆ. ದಟ್ ಸ್ಟೋರಿ ಈಸ್ ವೆರಿ ವೆರಿ ರಿಲೆವೆಂಟ್ ಈ ಒಂದು ಸಿಚುವೇಷನಲ್ಲಿ. ಸೊ ಈ ಸ್ಟೋರಿನಲ್ಲಿ ಒಂದು ಊರಲ್ಲಿ ಒಂದು ದೊಡ್ಡ ಹಾವಿರುತ್ತೆ, ಸರ್ಪ. ಆ ಹಾವು ಬಂದು ಆ ಊರಲ್ಲಿ ಮಕ್ಕಳನ್ನೆಲ್ಲ ಮಕ್ಕಳನ್ನ ಕಚ್ಚೋದು, ಅದನ್ನು ನುಂಗ್ಕೊಳ್ಳೋದು, ಕೊಲೆ ಮಾಡೋದು, ಈ ಥರ ಎಲ್ಲ ತುಂಬ ಕೇಯಾಸ್ ಮಾಡ್ತಿರತ್ತೆ ಆ ಊರಲ್ಲಿ. ಸೊ ಆ ಊರಲ್ಲಿ ಬಂದು ಒಬ್ಬರು ಋಷಿ ಇರ್ತಾರೆ. ಸೊ ಆ ಊರವರೆಲ್ಲ ಆ ಋಷಿ ಹತ್ರ ಹೋಗ್ಬಿಟ್ಟು, ನೋಡಿ ಈ ಸರ್ಪದ್ದು ತೊಂದರೆ ತುಂಬ ಜಾಸ್ತಿ ಆಗಿದೆ, ಮಕ್ಕಳಿಗೆಲ್ಲ ತುಂಬ ಹಾನಿ ಆಗ್ತಾ ಇದೆ, ಅಲ್ಲಿ ಹೋದವ್ರಿಗೆಲ್ಲ ಕಚ್ಚತ್ತೆ ಅದು. ಸೊ ನೀವೇನಾದರೂ ಮಾಡಿ ಆ ಹಾವನ್ನ ವಶಪಡಿಸ್ಕೊಳ್ಳೋದಕ್ಕೆ ಏನಾದರೂ ಮಾಡಿ, ಇದ್ರ ತೊಂದರೆ ನಮಗೆ, ಇದ್ರ ಕಾಟ ನಮಗೆ ತಡ್ಕೊಳಕ್ಕಾಗ್ತಾಯಿಲ್ಲ ಅಂತ ಎಲ್ಲ ಹೋಗಿ ಆ ಸೇಜ್ ಹತ್ರ ಕೇಳ್ಕೊಂಡಾಗ, ಆ ಗುರುಗಳ ಹತ್ರ, ಆ ಗುರುಗಳು ಬಂದು ಆ ಹಾವು, ಆ ಸರ್ಪ ಇರೋವಂಥ ಆ ಗುಹೆಗೆ ಹೋಗಿ ಅವರ ಶಕ್ತಿನೆಲ್ಲ ಉಪಯೋಗಿಸಿ, ಶಕ್ತಿನೆಲ್ಲ ಅಂತ ಅಂದರೆ ಲೈಕ್ ದೇ ಹ್ಯಾವ್ ದ ಸ್ಕಿಲ್ಸ್ ಆ ಹಾವು ಹತ್ರ ಮಾತಾಡೋದಕ್ಕೆಲ್ಲ. ಸೊ ಆ ಹಾವು ಹತ್ರ ಎಲ್ಲ ಮಾತಾಡಿ, ಈ ಥರ ಎಲ್ಲ ಮಾಡಬಾರ್ದು, ಜನರಿಗೆ ತೊಂದರೆ ಆಗ್ತಾ ಇದೆ, ಹಿಂಗೆ ಮಾಡಬಾರ್ದು ಅಂತ ಭಾಷೆ ಕೊಡು ಅಂತೆಲ್ಲ ಹೇಳಿ ಅವರೆಲ್ಲ ಮಾತಾಡಿ, ಇದು ಒಳ್ಳೇದಲ್ಲ, ನಿನಗೆ ಪ್ರೋಗ್ರೆಸ್ ಆಗೋದಕ್ಕೆ ಇದೆಲ್ಲ ಒಳ್ಳೇದಲ್ಲ ಅಂತೆಲ್ಲ ಹೇಳಿ ಮಾತೆಲ್ಲ ಆಡಿ ಹಾವು ಹತ್ರ ಭಾಷೆ ಎಲ್ಲ ತೊಗೊಂಡು, ಇನ್ಯಾವತ್ತು ಯಾರಿಗೂ ತೊಂದರೆ ಮಾಡಬಾರ್ದು ನೀನು ಅಂತ ಹೇಳಿ, ಹಾವು ಯಾರಿಗೂ ತೊಂದರೆ ಮಾಡದೇ ಇರೋ ಥರ ಮಾಡಿಬಿಟ್ಟು ಅವರು ಪ್ರಪಂಚ ಸುತ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಟ್ರಾವೆಲ್ ಮಾಡೋದಕ್ಕೆ ಹೊರಟೋಗ್ತಾರೆ. ಸೊ ಆ ಹಾವಿರೋ ಅಂಥ ಗುಹೆ ಹತ್ರ ಮಕ್ಕಳು ಒಂದಿನ ಹೋಗ್ತಾರೆ. ಆ ಹಾವು ಏನು ಸೌಂಡ್ ಮಾಡ್ತಾರಲ್ಲ, ಆ ಹಾವು ಇರೋದೇ ಗೊತ್ತಾಗಲ್ಲ, ಅಷ್ಟು ಸೈಲೆಂಟಾಗಿರುತ್ತೆ. 2ನೇ ದಿನ ಹೋಗ್ತಾರೆ, ಆ ಹಾವು ಸುಮ್ಮನೆ ಇರುತ್ತೆ. 3ನೇ ದಿನ, 4ನೇ ದಿನ, 1 ವಾರ, 15 ದಿನ ಹಾವು ಏನೂ ಡಿಸ್ಟರ್ಬ್ ಮಾಡಲ್ಲ, ಅದ್ರ ಪಾಡೋದಿರುತ್ತೆ. ಸೊ 15ನೇ ದಿನ ಏನು ಮಾಡ್ತಾರೆ, ಮಕ್ಕಳೆಲ್ಲ ಜೊತೆಗೆ ಗ್ಯಾಂಗ್ ಮಾಡ್ಕೊಂಡು ಹೋಗಿ ಕಡ್ಡಿ ತೊಗೊಂಡು ಚುಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ ಹಾವಿಗೆ. ಈ ಹಾವುಗೆ ಆ ಗುರುಗಳಿಗೆ ಮಾತು ಕೊಟ್ಬಿಟ್ಟಿರುತ್ತಲ್ಲ ಹಾವು, ಇಲ್ಲ ಏನು ಮಾಡಲ್ಲ ಸರಿ ಅಂತ ಹೇಳಿ. ಸೊ ಹಾಗಾಗಿ ಅದು ಏನು ಡಿಸ್ಟರ್ಬ್ ಮಾಡಿದ್ರು ಅದೇನು ಮಾಡೋಕ್ಕೆ ಹೋಗೋದಿಲ್ಲ, ಅದು ಚುಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ ಒದಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ ಅದನ್ನು ಅದ್ರ ಬಾಲ ಇಟ್ಕೊಂಡು ಅದನ್ನು ಲೈಕ್ ಹಾಗೆ ಆಡಿಸಿ ಬಿಸಾಕೋದು ಹಿಂಗೆಲ್ಲ ಮಾಡ್ತಿರ್ತಾರೆ. ಸೊ ಏನು ಮಾಡಿದ್ರು ಆ ಹಾವು ಏನು ಮಾಡ್ತಿರಲ್ಲ, ಇಟ್ ವಿಲ್ ಬಿ ವೆರಿ ವೆರಿ ಸೈಲೆಂಟ್. ಮಾತು ಕೊಟ್ಟಿದ್ದೀನಲ್ಲ ಮಾಡಬಾರ್ದು ಅಂತ ಹೇಳಿ ಫುಲ್ ಕಂಪ್ಲೀಟ್ಲಿ ಸೈಲೆಂಟ್ ಆಗಿಬಿಟ್ಟಿರತ್ತೆ ಹಾವು. ಸೊ ಹೊರಗಡೆ ಊರೆಲ್ಲ ಸುತ್ತಿ 1-2 ವರ್ಷ ಬಿಟ್ಕೊಂಡು ಆ ಗುರುಗಳು ವಾಪಸ್ಸು ಈ ಊರಿಗೆ ಬರ್ತಾರೆ. ಆ ಊರಿಗೆ ಬಂದಾಗ ಸರಿ ಈ ಹಾವು ಹೆಂಗಿದೆ ನೋಡ್ಕೊಂಬರೋಣ, ತುಂಬ ದಿನ ಆಯಿತು ಅಂತ ಹೇಳಿ ಹೋಗಿ ಆ ಹಾವಿರೋ ಒಂದು ಗುಹೆಗೆ ಹೋಗಿ ನೋಡಿದ್ರೆ ಆ ಹಾವು ಮೈಯೆಲ್ಲ ಗಾಯ ಆಗಿರುತ್ತೆ, ತುಂಬ ಒಂದು ಲೈಕ್ ಇನ್ನೇನು ಸತ್ತೋಗೋ ಅಂಥ ಒಂದು ಕಂಡೀಷನಿಗೆ ಹೋಗಿರುತ್ತೆ ಆ ಹಾವು. ಸೊ ಗುರುಗಳು ಕೇಳ್ತಾರೆ, ಏನಾಯ್ತಪ್ಪ ಇಷ್ಟು ಸ್ಟ್ರಾಂಗ್ ಆಗಿ ಇಷ್ಟು ದೊಡ್ಡದಾಗಿದ್ದಲ್ಲ, ಹೆಂಗೆ ಇಷ್ಟೊಂದು ಆಗೋ ತನಕ ಹೆಂಗೆ ಬಿಟ್ಟೆ ಅಂತ. ಸೊ ಈ ಹಾವು ಕೇಳತ್ತೆ, ನಾನು ಮಾತು ಕೊಟ್ಟಿದ್ನಲ್ಲ, ನಾನು ಯಾರನ್ನೂ ಕಚ್ಚಲ್ಲ, ಯಾರನ್ನೂ ಕೊಲೆ ಮಾಡಲ್ಲ ಅಂತಲ್ಲ, ಅದಕ್ಕೆ ಇನ್ನೇನು ಮಾಡೋದು, ಹೀಗೆ ಜನರು ಬಂದರು 1 ದಿನ 2 ದಿನ, ಆಮೇಲೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಹೀಗೆಲ್ಲ ಆಯಿತು ಅಂತ ಹೇಳಿ ಆ ಗುರುಗಳಿಗೆ ಹೇಳ್ತಾರೆ. ಆ ಗುರುಗಳು ಹೇಳ್ತಾರೆ, ನಾನು ನಿನಗೆ ಕಚ್ಚಬೇಡ, ಕೊಲೆ ಮಾಡಬೇಡ ಅಂತ ನಾನು ಮಾತು ಕೊಟ್ಟಿತ್ತು, ಬಟ್ ಹೆದರ್ಸೋದಕ್ಕೆ, ನಿನ್ನನ್ನು ನೀನು ಕಾಪಾಡ್ಕೊಳ್ಳೋದಕ್ಕೆ, ಲೈಕ್ ನಿನ್ನ ಆಕ್ರೋಶನ ಸುಮ್ಮನೆ ರೋಷನ ತೋರಿಸಿ ಹೆದರಿಸಿ ಕಳಿಸ್ಬೋದಾಗಿತ್ತು, ನಿನ್ನ ಅದನ್ನು ಮಾಡಬೇಡ ಅಂತ ನಾನು ಹೇಳಿರಲಿಲ್ಲ. ಕಚ್ಚೋದು, ಕೊಲೆ ಮಾಡೋದು, ಸುಮ್ಮನೆ ಬೇರೆಯವ್ರನ್ನ ಅನ್ನೆಸೆಸರಿಯಾಗಿ ಟಾರ್ಗೆಟ್ ಮಾಡೋದು, ದಟ್ ಈಸ್ ಬ್ಯಾಡ್. ಬಟ್ ನಿನಗೆ ನಿನ್ನ ಜೀವಕ್ಕೆ ಕುತ್ತು ಬರ್ತಾ ಇದೆ ಅಂತ ಅಂದರೆ ಯು ಕ್ಯಾನ್ ಅಟ್ಲೀಸ್ಟ್ ಅಗ್ರೆಸಿವ್ ಆಗಿ ಇನ್ನೇನು ಕಚ್ಚೇ ಬಿಡ್ತೀಯ ಅನ್ನೋ ತನಕ ಹೋಗಿ ಜನರು ಅಷ್ಟರ ಮಟ್ಟಿಗೆ ಭಯ ಇದ್ದಿದ್ರೆ ಸಾಕಾಗಿತ್ತು, ಯಾರೂ ನಿನ್ನ ಹತ್ರ ಬರ್ತಿರ್ಲಿಲ್ಲ ಅಂತ ಹೇಳಿ. ಸೊ ಆಗ ಹಾವು ಓ ಹೌದಾ ಅಂತ ಅಂದ್ಕೊಂಡು
ಲೈಕ್ ದಟ್ ದ ಮಾರಲ್ ಆಫ್ ದ ಸ್ಟೋರಿ ಈಸ್ ಲೈಕ್ ಕಚ್ಬಿಟ್ಟು ಕೊಲೆ ಮಾಡೋದು ದಟ್ ಈಸ್ ನಾಟ್ ವಾಟ್ ವಿ ವಾಂಟ್. ಲೈಕ್ ಅಟ್ಲೀಸ್ಟ್ ನಾವು ಯಾರು ಆ ಹಾವಿಗೆ ಅದರದ್ದು ಪವರು, ಅದರದ್ದು ಒಂದು ಅಗ್ರೆಸಿವ್ನೆಸ್ ಇರುತ್ತೆ, ಅದನ್ನು ತೋರಿಸ್ಕೊಳ್ಳಿಲ್ಲ ಅಂತಂದರೆ ಚುಚ್ಚೋರು, ಹೊಡಿಯೋರು, ಕೊಲೆ ಮಾಡೋರು, ಆಡಿಸೋರು ಎಲ್ಲ ಥರ ಉಪಯೋಗಿಸ್ಕೊಳ್ತಾ ಇರ್ತಾರೆ. ಸೊ ದಟ್ ಈಸ್ ದ ಬಿಗ್ಗೆಸ್ಟ್ ಮೆಸೇಜ್. ಸೊ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕ್ಕೆ ಕೆಲವು ಸಲ ಎಷ್ಟೊಂದು ಸಲ ನಾವು ಇಷ್ಟು ಡ್ರಾಸ್ಟಿಕ್ ಆಗಿ ಜೋರಾಗಿ ಮಾತಾಡೋದಂತಲ್ಲ, ಅಟ್ಲೀಸ್ಟ್ ಪೊಲೈಟಾಗಿ ರಿಜೆಕ್ಟ್, ಲೈಕ್ ಪೊಲೈಟಾಗಿ ಸೇ ನೋ. ಯಾವಾಗಲೂ ನಾವು ಎಲ್ಲರಿಗೂ ಅವೈಲಬಲ್ ಆಗಿರಬೇಕು, ಎಲ್ಲರಿಗೂ ಯಾವಾಗಲೂ ನಾವು ರೆಡಿಯಾಗಿ ಬೇರೆಯವ್ರ ಸಹಾಯಕ್ಕೆ ನಿಂತಿರಬೇಕು, ಆ ಥರ ಎಲ್ಲ ಏನಿಲ್ಲ. ಯೋರ್ ಮೆಂಟಲ್ ಹೆಲ್ತ್, ಯೋರ್ ಫಿಸಿಕಲ್ ಹೆಲ್ತ್, ಯು ಆರ್ ಇಂಪಾರ್ಟೆಂಟ್. ಗ್ರೂಪ್ ನಂಬರ್ 2 ಅದು ಇಂಪಾರ್ಟೆಂಟ್ ಮೆಸೇಜಸ್ ನಿಮಗೆ. ಯು ಆರ್ ಲೈಕ್ ಅ ಬ್ಯೂಟಿಫುಲ್ ರೋಸ್ ಪೆಟಲ್. ಬಟ್ ಆ ಇನ್ನಸೆನ್ಸ್ನ, ಆ ಎನರ್ಜಿನ ಎಲ್ಲರೂ ಲೈಕ್ ಹ್ಯಾವ್ ಬೌಂಡ್ರೀಸ್ ಆ್ಯಂಡ್ ಲರ್ನ್ ಟು ಸೇ ನೋ. ಅದು ನಿಮಗೆ ನೇಚರಿಂದ ಬರ್ತಾ ಇರೋವಂಥ ಮೆಸೇಜಸ್ಸು, ಮದರ್ ಅರ್ತಿಂದ ಬರ್ತಾ ಇರೋವಂಥ ಮೆಸೇಜಸ್ಸು ಇವತ್ತು ಈ ರೀಡಿಂಗ್ ಮುಖಾಂತರ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ ಐ ವಿಲ್ ಟೇಕ್ ಕೇರ್ ಆಫ್ ಮೈ ಎನರ್ಜಿ ಅಂತ ಹೇಳಿ. ಐ ವಿಲ್ ಟೇಕ್ ಕೇರ್ ಆಫ್ ಮೈ ಪ್ರೆಷಿಯಸ್ ಎನರ್ಜಿ ಅಂತ, ಬಿಕಾಸ್ ಯು ಆರ್ ವೆರಿ ವೆರಿ ಪ್ರೆಷಿಯಸ್, ಯು ಆರ್ ಬ್ಯೂಟಿಫುಲ್, ಯು ಆರ್ ಅ ವೈಲ್ಡ್ ರೋಸ್. ಗ್ರೂಪ್ ನಂಬರ್ 2. ಆಲ್ರೈಟ್, ಸೊ ನಿಮ್ಮನ್ನ ನೆಕ್ಸ್ಟ್ ರೀಡಿಂಗಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿ ತನಕ ಸೂಪರಾಗಿ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ, ಮನಸ್ಸಾಗಿ ಏನಿಡ್ಸತ್ತೆ ಜಾಸ್ತಿ ಮಾಡಿ, ಖುಷಿಯಾಗಿರಿ. ಲವ್ ಯು ಆಲ್. ಟೇಕ್ ವೆರಿ ಗುಡ್ ಕೇರ್ ಆಫ್ ಯೋರ್ ಸೆಲ್ಫ್. ಬಾಯ್.